श्री गुरुभ्यो नमः कन्दूर ग्रामाधिवासं प्रशांतं समुत्थाय प्रातर हृदि वंदनीयम् दृढ़ां भक्तिमास्थाय गुरोर स्वात्मनिष्ठं स्मरामि सदा सद्गुरुं ब्रह्मरूपम् स्मरामि सदा सद्गुरुं ब्रह्मरूपम् गुरोर सिद्धरामैकनिष्ठं सुशिष्यं जनानां प्रियं दुर्जनानामपि उद्धारकम् सुप्रीतिदानेन जितं सर्वलोकम् नमामैक्यभक्त्या श्रीगणाधीशमूर्तिम् नमामैक्यभक्त्या श्रीगणाधीशमूर्तिम् श्री गुरुभ्यो नमः। समर्थ सद्गुरु महाराजरल्ली ನನ್ನ ಭಕ್ತಿಯುತ ಅನೇಕಾನೇಕ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸಿ ವೇದಾಂತ ಕೇಸರಿ ಪರಮ ಪೂಜ್ಯ ಮಲ್ಲಿಕಾರ್ಜುನ ಶಿವಯೋಗಿ ಮಹಾಸ್ವಾಮೀಜಿಯವರ ದಿವ್ಯ ಚರಣಗಳಲ್ಲಿ ನನ್ನ ಭಕ್ತಿಯುತ ಪ್ರಣಿಪಾತಗಳನ್ನು ಮಾಡಿ ನಡೆದಾಡೋ ದೇವರು ಸಹಜ ಸರಳ ನೈಸರ್ಗಿಕ ಅದು ಎಷ್ಟು ವರ್ಣನೆ ಮಾಡಿದ್ರು ಶಬ್ದಗಳು ಬಹಳ ಸಣ್ಣ ಅನ್ನಿಸ್ತವೆ. ಅವರ ನೆನಪು ತೆಗೆದ್ರೆ ಸಾಕು ಒಂದು ಮನಸ್ಸು ಒಂದು ವಿಶೇಷ ಮೋದದಿಂದ ಆವರಿಸ್ತದೆ. ಅಂತಹ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ದಿವ್ಯ ಚರಣಗಳಲ್ಲಿ ನನ್ನ ಭಕ್ತಿಯುತ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಜ್ಞಾನ ಯೋಗಾಶ್ರಮದ ಅಧ್ಯಕ್ಷರುಗಳಾದ ಪರಮ ಪೂಜ್ಯ ಬಸವಲಿಂಗ ಮಹಾಸ್ವಾಮೀಜಿಯವರ ಚರಣಗಳಲ್ಲಿ ಪಡಮಟ್ಟು ಜ್ಞಾನ ಯೋಗಾಶ್ರಮದ ಇಲ್ಲಿ ಇದ್ದು ಸಾರ್ಥಕ ಜೀವನವನ್ನು ನಡೆಸ್ತಾ ಇರ್ತಕ್ಕಂತಹ ಎಲ್ಲ ಧನ್ಯಾತ್ಮರಾದ ಪೂಜ್ಯರಲ್ಲಿ ನನ್ನ ಪ್ರಣಾಮಗಳನ್ನು ಸಲ್ಲಿಸಿ ಸಹಸ್ರ ಚಂದ್ರ ದರ್ಶನ ಆಗಿರತಕ್ಕಂಥ ಎರಡು ಮಹನೀಯರು ಸಭೆಯಲ್ಲಿ ಇದ್ದಾರೆ. ಈಗ ನಾವು ನೋಡಿದ್ವಿ 80 ವರ್ಷ ಯಾವ ವ್ಯಕ್ತಿಗೆ 80 ವರ್ಷ ಆಗಿದ್ದಾವೋ ಅವರು ಅವರ ಬದುಕಿನ 80 ವರ್ಷ ಬದುಕಿದ್ದಾರೆ ಅಂದ್ರೆ 1000 ಹುಣ್ಣಿಮೆಗಳ ದರ್ಶನ ಮಾಡಿದ್ದಾರೆ ಅಂತ. ಹಂಗ ಗುರಮ್ಮ ಅವರು ನಮ್ಮ ಪೂಜ್ಯ ತಂದೆಯವರು ಇದ್ದಾರೆ. ಅವರಲ್ಲಿ ನನ್ನ ಭಕ್ತಿಯುತ ಪ್ರಣಾಮಗಳನ್ನ ಸಲ್ಲಿಸಿ ಪೂಜ್ಯರ ಪೂಜ್ಯ ದ್ವಯರ ಆಧ್ಯಾತ್ಮಿಕ ಗರಡಿ ಮನೆಯಲ್ಲಿ ತಾವೆಲ್ಲರೂ ತಯಾರಾಗಿದ್ದೀರಿ. ಎಲ್ಲ ಆತ್ಮ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ತಮ್ಮೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ಪ್ರಣಾಮಗಳು. ಕಾರ್ಯಕ್ರಮ ಪ್ರಾರಂಭ ಮಾಡುವ ಮುನ್ನ ಒಂದು 2 ನಿಮಿಷ ಭಗವನ್ ನಾಮಸ್ಮರಣೆ ನಾವು ನೀವು ಸೇರಿ ಮಾಡೋಣ. ದಯವಿಟ್ಟು ನಾನು ಹೇಳ್ಕೊಡ್ತೀನಿ, ತಾವು ಅನುಸರಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಶಿವ ಶಿವ ಶಂಕರ ಮಹಾದೇವ, ಶಿವ ಶಿವ ಶಂಕರ ಮಹಾದೇವ, ಶಿವ ಶಿವ ಶಂಕರ ಮಹಾದೇವ, ಶಿವ ಹರ ಶಂಕರ ಮಹಾದೇವ, ಶಿವ ಹರ ಶಂಕರ ಮಹಾದೇವ, ಯಾಕೋ ಮುಂದ ಕೂತವ್ರು ಸ್ವಲ್ಪ ಚಪ್ಪಾಳೆ ಹಾಕೋದು ಶಿವ ಶಿವ ಕಾಡೋ ದೇವರ ಕಾಟ ಕಾಡ
ಏನೋಪ್ಪ ಬಂದಾರ ಹೇಳಿಕತ್ತಾರೆ. ಸಕಳಾಂಸಿ ಏಥೆ ಆಹೆ ಅಧಿಕಾರ ಕಲಿಯುಗಿ ಉದ್ಧಾರ ಹರಿನಾಮೆ. ಮಹಾರಾಷ್ಟ್ರದ ಸಂತ್ರ ಹೇಳ್ತಾರ, ಕಲಿಯುಗದಾಗ ಉದ್ಧಾರ ಆಗ್ಬೇಕಾದ್ರೆ ಯೋಗ ಯಾಗ ತಪ ಅದಕ್ಕಿಂತ ಭಗವನ್ ನಾಮಸ್ಮರಣೆ ದೊಡ್ಡ ಒಂದು ಸಹಾಯಕ ಆಗ್ತಾ ಇದೆ. ಆ ತ್ರೇತಾಯುಗದಲ್ಲಿ ಬೇರೆ ಬೇರೆ ಯುಗದಲ್ಲಿ ಮಾನವನ ಉದ್ಧಾರದ ಮಾರ್ಗಗಳು ಬೇರೆ ಬೇರೆ ಇದ್ವು, ಆದ್ರೆ ಈ ಕಲಿಯುಗದಲ್ಲಿ ಎಲ್ಲವನ್ನೂ ಮರೆತು. ಹ್ಯಾಂಗ ಎಲ್ಲವನ್ನು ಮರೆತು ಅಂದ್ರೆ, ನಾವಿಲ್ಲಿ ಕೂತೀವಿ, ನಾವು ಇದು ಜೋರ್ಲಿ ಚಪ್ಪಾಳೆ ಹಾಕೋತಂದ್ರೆ ಬಾಜುಕನವ್ರು ಏನ್ ತಿಳ್ಕೊತಾರೆ. ಇದೆಲ್ಲವನ್ನು ಮರೆತು ಶಿವಾಯ ನಮೋಂ ನಮ ಶಿವಾಯ ಶಿವಾಯ ನಮೋಂ ಶಿವಾಯ ನಮೋಂ ಶಿವಾಯ ನಮಃ ಶಿವಾಯ ನಮೋಂ ಶಿವಾಯ ನಮಃ ಶಿವಾಯ ನಮಃ. ಓ ನೀವೆಲ್ಲರೂ ಸೇರಿ ನಾಮಸ್ಮರಣೆ ಮಾಡದೆ ಹೋದ್ರೆ ಇನ್ನು ಬ್ಯಾತನ ನಾನು ಸ್ಟೇಜ್ ಬಿಡಂಗಿಲ್ಲ. ಹಾಗೆ ಹೋಗಿ ಮುಂದಿನ ವರ್ಷ ನಮ್ ಕರೀಲಿ ಕರೆದೇ ಇರಲಿ, ಮೈಕ್ ಸಿಕ್ಕದ ಮಂಚ ಸಿಕ್ಕದ ಯಾಕೆ ಬಿಡು. ವಿಠಲ ವಿಠಲ ಮಣಾ ವೇಳೋ ವೇಳ ಹಾ ಸುಖ ಸೋಹಳ ಸ್ವರ್ಗಿ ನಾಹಿ. ಸಂತ ತುಕಾರಾಮ್ ಮಹಾರಾಜರು ಹೇಳ್ತಾರ, ಆ ಭಗವಂತನ ನಾಮಸ್ಮರಣೆ ಮಾಡ್ತಾ ಇದ್ರ ಸ್ವರ್ಗದಾಗ ಇಲ್ಲ. ಮತ್ ನಾನು ನೋಡಿಲ್ಲ ಸ್ವರ್ಗ, ಮತ್ ಯಾರು ಸ್ವರ್ಗ ನೋಡ್ ಬಂದವರು ಹೇಳಿಲ್ಲ ಹಿಂಗ ಹಿಂಗ ಅದ ಅಂತ. ಅಂದ್ರೆ ಹೇಳೋ ತಾತ್ಪರ್ಯ ಏನದ, ನಾವೇನ್ ಸ್ವರ್ಗದ ಪರಿಕಲ್ಪನೆ ಮಾಡಿವಲ್ಲ, ನಾವು ಇಲ್ಲೇ ಕೂತಲ್ಲೇ ಅದನ್ನ ಅನುಭವಿಸಬಹುದು. ಯಾವಾಗ ಆ ಭಗವನ್ ನಾಮಸ್ಮರಣೆಯಲ್ಲಿ ತಲ್ಲಿನರಾದಾಗ. ಅದು ಹ್ಯಾಂಗ ನಾಮಸ್ಮರಣೆ ಮಾಡಬೇಕು, ಬಹಳ ಒಳ್ಳೆಯದು, ನಮ್ ಎಲ್ಲ ಪಾಪವನ್ನ ಪರಿಹಾರ ಮಾಡ್ತದ ಎಲ್ಲಾ ಕರೆ ಹ್ಯಾಂಗ ಮಾಡಬೇಕು. ಅದಕ್ಕೂ ಒಂದೇನರೆ ಪ್ರಥಾ ಅದೇನು, ಅದಕ್ಕೂ ಒಂದೇನರೆ ನಿಯಮಾವಳಿ ಅವೇನು ಹೇಳ್ತಾರ. ಬಾಲವತ್ ಅಂತ, ಬಾಲವತ್ ಅಂದ್ರ ಸಣ್ಣ ಹುಡುಗರು ನೋಡ್ರಿ, ಯಾವಾಗ್ಲೂ ಅಮ್ಮನ ಹಿಂದೆ ಓಡಾಡ್ತಿರ್ತಾವ. ಅಮ್ಮ ನನ್ನ ಬಲ್ಲಿ, ಅಮ್ಮ ಅಮ್ಮ ಅಡಿಗೆ ಮನೆಗಳಲ್ಲಿ, ಅಮ್ಮ ಅಮ್ಮ ಯಾರದ ಮನೆಗಳಲ್ಲಿ, ಅಮ್ಮ ಅಮ್ಮ ಸೆರೆಗೆ ಹೊಡ್ಕೊಂಡು ಎಲ್ಲಾ ಕಡೆ ಓಡಾಡ್ತಿರ್ತಾರೆ. ಒಂದೇ ಸಲ ಒಂದ್ಸಲ ತಾಯಿಗೆ ಪಕ್ಕದ ಮನೆಗೆ ಹೋಗಿ ಹೆಪ್ಪಿಗೆ ಒಂದ್ ಸ್ವಲ್ಪ ಮೊಸರು ಬೇಕಾಗಿತ್ತು. ಆ ಕೂಸಿಗೆ ಹೇಳಿದ್ದು, ಏ ಪುಟ್ಯ, ಏ ಕಂದ್ಯ, ಏ ಚಿನ್ನ, ಏ ಬಂಗಾರ, ಏನೇನೋ ಹೆಸರು ಇಟ್ಟಿರ್ತಿರ್ಲ, ಹಂಗೆ ಹೇಳಿ ನೀವ್ ಒಂದ್ ಎರಡು ನಿಮಿಷ ಇಲ್ಲಿ ಕೂಡಪ್ಪ, ನಾನು ಹೋಗಿ ಹೆಪ್ಪಿಗೆ ಮೊಸರು ತಗೊಂಡ್. ಅಮ್ಮ ನಾನು ಬರ್ತೀನಿ, ಏ ಇಂದ ಎರಡು ನಿಮಿಷ ನಾನು ಬರ್ತೇನೆ. ಕೈಯಾಗ ಒಂದ್ ಚಂಡು ಕೊಟ್ಟು ಹೋದ್ಲು ಅವ್ವ ಪಕ್ಕದ ಮನೆಗೆ ಹೋದ್ಲು. ನಮ್ ಗೊತ್ತು ಇಬ್ರು ಹೆಣ್ಮಕ್ಳು ಒಂದ ಕಡೆ ಸೇರಿದ್ರೆ ಶುರು ಆತ್ ನೋಡ್ರಿ ಸಂತಿನೇ ಅಲ್ಲಿ. ಏ ಅಪೂರ್ವ ಸಿರಿ ಬಂದದಂತ, ಸೀರೆ ಬಂದದಂತ, ಮತ್ತು ಅಲ್ಲಿ ಹೋಗಿದ್ಯಲ್ಲ ಏನಾತಲ್ಲೆ ಶಿವರಾತ್ ಮಾತುಕತೆ. ಇಬ್ರು ಮಂದಿ ಸಿಕ್ಕ್ರ ಸಂತಿ, ಇನ್ನು ನಾಲ್ಕು ಮಂದಿ ಸಿಕ್ಕ್ರ ಜಾತ್ರಿನ. ಆ ಸುದ್ದಿ ಈ ಸುದ್ದಿ ಮೈ ಮರೆತು ಬಿಟ್ಟಾಳ ಕೂಸಿಗೆ. ಅಮ್ಮನ ನೆನಪು ಬಂತು, ಅಮ್ಮ ಎಲ್ಲಿ ಹೋದ್ಲು, ಅಮ್ಮ ಎಲ್ಲೋದ್ಲು, ಅಮ್ಮ ಅಡುಗೆ ಮನೆಯಾಗಿಲ್ಲ, ಅಂಗಡಾಗೂ ಇಲ್ಲ, ಪಡಿಸಲಾಗೂ ಇಲ್ಲ, ಒಳಗೂ ಇಲ್ಲ, ಎಲ್ಲೋದ್ಲ ಅಮ್ಮ. ಜೋ ಧ್ವನಿ ತೆಗಿ ಕೂಗಿ ಅಳ್ಳಿ ಪ್ರಾರಂಭ ಮಾಡ್ತದ. ತಾಯಿಗೂ ಕೂಸಿನ ತಾಯಿ ಕರಳು, ಆ ತಾಯಿಗೆ ಗೊತ್ತು, ಅಯ್ಯೋ ನನ್ನ ಕೂಸು ಎಂತ ಕೆಲಸ ಮಾಡಿಬಿಟ್ಟೆ, ಛೇ ಅಂತ ಕೈಯಾಗಿದ್ಯಲ್ಲ ಬಿಟ್ಟು ದುಡ್ದು ಹೊಡ್ಕೋದ್ ಬಂತು, ಏನಾಯ್ತು ನನ್ನ ಕೂಸು ಬಿತ್ತು, ಆ ಹಣೆ ಕೊಡ್ತು, ರಕ್ತ ಬಂತು, ಏನಾಯ್ತು ಬಂತು ನೋಡಿದೆ. ಅಮ್ಮ ಬಂತ, ಅಮ್ಮ ನೋಡಿ ಠಕ ಚೈ ಕುಣಿಲಿಕ್ ಶುರು ಮಾಡ್ತಾರ. ಅವಾಗ ಅದನ್ನ ನೋಡಂಗಿಲ್ಲ, ಯಾರು ನಂಗೆ ನೋಡ್ಲಿಕ್ಕತ್ತಾರೇನು, ನಾನು ಕಥಕಲಿ ಮಾಡ್ಲಿಕ್ಕತ್ತೀನಿ, ನಾನು ಕುಚಿಪುಡಿ ಮಾಡ್ಲಿಕ್ಕತ್ತೀನಿ, ಇನ್ ಭರತನಾಟ್ಯ ಮಾಡ್ಲಿಕ್ಕತ್ತೀನಿ. ನೋಡೋರು ನೋಡ್ತಾರ, ನಗ್ತಾರ, ಎದುರ್ ಪರವೇ ಇಲ್ಲದೆ ತಾಯಿ ತನ್ನ ಅತ್ಯಂತ ಪ್ರೀತಿ ಪಾತ್ರ ವಸ್ತು ಕಣ್ಣು ಮುಂದೆ ಬಂದಾಗ ಹ್ಯಾಂಗ ತನ್ನ ಆನಂದ ಪ್ರಕಟ ಮಾಡ್ತದೋ ಹಂಗ ಭಗವನ್ ನಾಮಸ್ಮರಣೆಯಲ್ಲಿ ನನ್ನ ಸ್ಟೇಟಸ್ ಏನು, ನಾನು ಎಲ್ಲಿ ಕೂತೀನಿ, ಮಿಕ್ಕಿದವ್ರು ಏನ್ ತಿಳ್ಕೊಂಡಾರೆ, ಇದನ್ನೆಲ್ಲ ಮರೆತು ಶಿವಾಯ ನಮ ಓಂ ಶಿವಾಯ ನಮಃ ಶಿವಾಯ ನಮ ಓಂ ಶಿವಾಯ ನಮಃ ಶಿವಾಯ ನಮ ಓಂ ಶಿವಾಯ ನಮಃ ರಾಮ ಸದಾ
सद्गुरुनाथ महाराज की जय। मानव जन्म दोड्डदु हानि माडलु बेडि हुच्चप्पगळिरा अंत पुरंदर दासरु अम्म अवरु निर्गमिस्ता इद्दारे। अवरिगे दीर्घ आयुर आरोग्य भगवंत करुणिसलि अंत जोराद चप्पाळिगे अनिल। बैद हेळ्तारो ಅವ್ರ ಬುದ್ಧಿ ಹೇಳ್ತಾರಂತ ಬಹಳ ಕಿಮ್ಮತ್ತಿಂದ್ರೆ 84 ಲಕ್ಷ ಜನ್ಮ ತಿರುಗಿದ ಅಂಡಜ ಸ್ವೇದಜ ಜಾರಜ ಕೇಳ್ತೀನಿ ಶಾಸ್ತ್ರದ ವಾಕ್ಯಗಳು ಅಂದ್ರೆ ಏನೇನೋ ಆಗಿ ಹುಟ್ಟಿವು ಮೊದ್ಲ ಆನೆ ಆಗಿದ್ವೋ ಕುದುರೆ ಆಗಿದ್ಯೋ ಕತ್ತಿ ಆಗಿದ್ಯೋ ಈಗ ಮನುಷ್ಯರಾಗಿವೆ ಮನುಷ್ಯರಾಗಿವಿ ಬಹಳ ಒಂದ್ ರೀತಿಯಿಂದ ಲಾಟ್ರಿ ಲಾಟ್ರಿ ಹೊಡೆದನ್ರಿ ಜಂತೂನಾಂ ನರ ಜನ್ಮ ದುರ್ಲಭಂ ಎಲ್ಲ 84 ಲಕ್ಷ ಈ ಪ್ರಾಣಿ ಒಳಗ ವಿಶೇಷ ಮಹತ್ವದ ಯಾವ್ದಂದ್ರ ಮನುಷ್ಯನ ಜನ್ಮ ಇದು ಒಂದ್ಸಲ ಸಿಕ್ಕದ್ರಿ ಮತ್ ಮುಂದಿನ ಸಲ ಈ ದೇಹ ಪಾತ ಆದ್ಮೇಲೆ ಮತ್ ಮನುಷ್ಯರಾಗಿ ಹುಟ್ಟಿ ಬರ್ತೀವಿ ಅಂತ ಏನ್ ಗ್ಯಾರಂಟಿ ಅದೇ ಅಲ್ರಿ ಈ ಸಲ ನಾವು ಹಿಂಗ್ ಈ ಮನಿತನ ಒಳಗ ಹುಟ್ಟಿವ್ರಿ ಮುಂದಿನ ಸಲ ನೋಡ್ರಿ ಹಂಗ ಹಿಂಗಲ್ರಿ ರಾಜಮನೆತನ ಒಳಗೆ ಹುಟ್ಟಿವ ಅಂತ ಯಾರಿಗರ ಗ್ಯಾರಂಟಿ ಅದನ ಮುಂದಿನ ಜನ್ಮ ಯಾವ್ದಾದ್ರು ಯಾರಿಗ ಗೊತ್ತ್ರಿ ಹಿಂಗಾಗಿ ಗಾಳಿ ಬಂದಾಗ ತೂರ್ಕೋಬೇಕು ಹೆಂಗ ಈ ನರ ಜನ್ಮ ಬಂದಾಗ ನಾಲಿಗೆ ಇದ್ದಾಗ ಶಿವ ಶಿವ ಅನ್ನಬಾರದೆ ಅದಕ್ಕ ಸಂತರು ಎಚ್ಚರ ಕೊಡ್ತಾರ ಹುಟ್ಟಿ ಬಂದಿ ಯಾವಲ್ಲಿ ಮುಂದೆ ಹೋಗೋದು ಎಲ್ಲಿ ಹುಟ್ಟಿ ಬಂದಿ ಯಾವಲ್ಲಿ ಮುಂದೆ ಹೋಗೋದು ಎಲ್ಲಿ ಗುರುತು ಇಲ್ಲದೆ ಮರೆತು ಸತ್ತರೆ ತಿಳಿಯುವ ಯಾವಲ್ಲಿ ಪಕ್ಕ ತಿಳಿಯವಲ್ಲಿ ವಿಚಾರ ಮಾಡೋ ಪ್ಯಾಲಿ ಪಕ್ಕ ತಿಳಿಯವಲ್ಲಿ ವಿಚಾರ ಮಾಡೋ ಪ್ಯಾಲಿ ಎಂದಿಗಾದರೂ ಒಂದು ದಿನ ಹೋಗೋದು ಖಾಲಿ ಹುಟ್ಟಿ ಬಂದಿ ಯಾವಲ್ಲಿ ಮುಂದೆ ಹೋಗೋದು ಎಲ್ಲಿ ಹುಟ್ಟಿ ಬಂದಿ ಯಾವಲ್ಲಿ ಮುಂದೆ ಹೋಗೋದು ಎಲ್ಲಿ ಗುರುತು ಇಲ್ಲದೆ ಮರೆತು ಸತ್ತರೆ ತಿಳಿಯುವ ಯಾವಲ್ಲಿ ಗುರುತು ಇಲ್ಲದೆ ಮರೆತು ಸತ್ತರೆ ಹುಟ್ಟಿ ಬಂದಿ ಯಾವಲ್ಲಿ ಮುಂದೆ ಹೋಗೋದು ಎಲ್ಲಿ ಗುರುತು ಇಲ್ಲದೆ ಮರೆತು ಸತ್ತರೆ ತಿಳಿಯುವುದ್ಯಾವಲ್ಲಿ ಬಾಲ್ಯದಲ್ಲಿ ಒಂದು ಕವಿತೆ ನಾವು ನೀವೆಲ್ಲರೂ ಓದಿರ್ತೀವಿ ಯಾವುದದು ಸೊಲೊಮನ ಗ್ರಾಂಡಿ ಬಾರ್ನ್ ಆನ್ ಮಂಡೇ ಕ್ರಿಸ್ಟೈನ್ ಆನ್ ಟ್ಯೂಸ್ಡೇ ಮ್ಯಾರಿಡ್ ಆನ್ ವೆನ್ಸ್ಡೇ ಟುಕಿಲ್ ಆನ್ ಥರ್ಸ್ಡೇ ವರ್ಸನ್ ಆನ್ ಫ್ರೈಡೇ ಡೈಡ್ ಆನ್ ಸ್ಯಾಟರ್ಡೇ buried on Sunday. This is the story of Solomon Grandi. ಒಬ್ಬ ವ್ಯಕ್ತಿ ಸೋಮವಾರ ಹುಟ್ಟದ ಮಂಗಳವಾರ ಗುಗ್ರಿ ತಿಂದ ಏನಂತಾರಲ್ಲ ನಾಮಕರಣ ರಪ್ಪ ರಪ್ಪ ಹೊಡಿತಾರ ನೋಡ್ರಿ ಗುಗ್ರಿ ಹೆಸರಿಡಬೇಕಾದ್ರೆ ಯಾಕೆ ಹೊಡಿತಾರ್ರಿ ಸ್ವಲ್ಪ ಯೋಚನೆ ಮಾಡಿ ಆಮೇಲೆ ಹೇಳ್ರಿ ಸತ್ಸಂಗ ಮುಗಿದಾಗ ಒಬ್ಬ ವ್ಯಕ್ತಿ ಸೋಮವಾರ ಜನಿಸಿದ ಮಂಗಳವಾರ ನಾಮಕರಣ ಆಯ್ತು ಬುಧವಾರ ಮದುವೆ ನಿಶ್ಚಿತ ಅಂತ ಆಯ್ತು ಗುರುವಾರ ಸ್ವಲ್ಪ ಕಾಯಿಲೆ ರೋಗ ಶುಕ್ರವಾರ ಜಾಸ್ತಿ ಆಯ್ತು ಶನಿವಾರ ಪಾಪ ತಿರ್ಕೊಂಡ್ ಬಿಟ್ಟ ರವಿವಾರ ಮಣ್ಣು ಮಾಡಿದ್ರು ಕತೆ ಮುಗೀತು ಅರೆ ಖಾಯ ಪಿಯ ಸುಖಸೆ ಸೋಯ ನಾಹಕ ಜನಮ ಗವಾಯ ಕಮಲ ಮುಖ ರಾಮ ಭಜನ ಕೊದಿಯ ದಾಸರು ಹೇಳ್ತಾರೆ ಕಬೀರ್ ದಾಸರು ಏನಪ್ಪ ಏನು ಉಣ್ಣೋದದ ತಿನ್ನೋದದ ತಿರುಗೋದದ ಈಗಿನ ಕಾಲದೊಳಗ ಸ್ವಲ್ಪ ಮೊಬೈಲ್ ಆಟ ಆಡೋದದ ಇದೊಂದು ರೋಗ ಪಿಡಿದು ಬಂದದ ನೋಡ್ರಿ ಇದ್ರದ್ದು ಏನ್ ಹೇಳ್ಬೇಕ್ರಿ ಚಾ ಇದೊಂದು ಬಂದದ ನಾನು ಒಂದ್ ಸ್ವಲ್ಪ ವಿಚಾರ ಮಾಡ್ಲಿಕ್ಕೆ ಒಂದ್ 25-30 ವರ್ಷದ ಹಿಂದೆ ಈ ಮೊಬೈಲ್ ಇಲ್ಲಿ ನಾವ್ ಹೆಂಗ್ ಬದುಕಿದ್ವಿ ಈಗ ಅಗದಿ ಎಲ್ಲರಿ ಏನ್ ಇದ್ರದ್ದು ಮಹಿಮಾ ಹೇಳ್ಬೇಕು ದುರ್ಮಹಿಮಾನು ಏನು ಗೊತ್ತೇ ಆಗುವಂತಿದ್ದು
ಎಷ್ಟಿದನ್ನ ಅವರ್ಸ್ ಬಿಟ್ಟು ನಮ್ಮ ಜೀವನ ಅಂದ್ರೆ ಇದು ಇಲ್ಲದೆ ಬದುಕಿ ಇಲ್ಲ. ಅದು ಒಂದ್ ಸ್ವಲ್ಪ ಬ್ಯಾಟರಿ ಹಾಕೊಳ್ಳಿ, ಚಾರ್ಜ್ ಮಾಡಿ, ಚಾರ್ಜಿಂಗ್ ಹಾಕಿ, ಅದ್ ನೋಡ್ಬೇಕು. ಕೆಲ ಕೆಲ ಜಾಗದಾಗ ಹಿಂಗ ಅವು ಹಿಂಗ ಅಗದಿ ನದಿಗಿದಿ ದಂಡಿ ನಿಂತಿರ್ತಾರ, ಒಂದ್ ಕಾಲಿಲ್ಲೇ ಹಿಂಗ ಪುಣ್ಯಾತ್ಮ ಕಾಜಾಗಿ ಒಳಗೆ ಹೋಗಿ ಓಮ್ ಗಷ್ಟ ಹಂಗಾಗಿ ಅವ್ರಿಗೆ ಕೇಸಸ್. ಇನ್ನ ಈ ಭಾಗದವ್ರಿಗೆ ಅವ್ರ ಕೈಯಾಗ ಬಂದ್ರೆ ಮೊದ್ಲ ಎಲ್ಲ ಚಂದ ಅಡಿಗೆ ಗಿಡಿ ಮಾಡ್ತಿದ್ರ, ಮಾಡಿ ಮೊದ್ಲ ದೇವ್ರಿಗೆ ಎಡಿ ನೈವೇದ್ಯ ತೋರಿಸ್ತಿದ್ರ. ಈಗೇನಿಲ್ಲ, ಯಾವ್ದೇ ಹೊಸ ಪದಾರ್ಥ ಮಾಡ್ಕೊಳ್ಳಿ ಮಸ್ಟ್ ಫೋಟೋ ತಗೊಂಡು ಟಕ್ ಹೊಡಿತಾರ ಫೇಸ್ಬುಕ್ ಮೇಲೆ ಇನ್ಸ್ಟಾಗ್ರಾಮ್ ಮೇಲೆ. ಅಲ್ಲಿ ಏನ್ ನೋಡ್ತಾರ, ಅವ್ರಿಗೆ ನೈವೇದ್ಯ ಅದು ದೇವರಿಗೆ ಇಲ್ಲೇ ಇಲ್ಲ. ಅವ್ರು ನೋಡಿ ಯವ್ವ ಟಕ್ ಅಂತ ಹಿಂಗಂತ ಕೈ ಮಾಡ್ಬೇಕು, ಹಿಂಗಂತ ಮಾಡ್ಬೇಕು. ಅವಾಗ ಎಷ್ಟ್ ಮಂದಿ ನೋಡ್ಯಾರ ಅಂದ್ರ ವರ್ಚುವಲ್ ಜಗತ್ ಒಂದದ. ವರ್ಚುವಲ್ ಜಗತ್ ಅದಕ್ಕೇನಂತಾರ ಕನ್ನಡದಾಗ ಗೊತ್ತಿಲ್ಲ. ಅಂದ್ರ ಪ್ರತ್ಯಕ್ಷವಾಗಿ ಭಗವಂತ ಮತ್ತೆ ಒಂದ್ಸಲ ಹೋದೆ, ಒಬ್ಬ ಹೋದ ಆ ಹಿಮಾಲಯ ಪರ್ವತವಾಗಿ ನೋಡಿ ವಾವ್ ಅಂತ ಇಷ್ಟು ದೊಡ್ಡ ಬಾಯಿ ತಗೊಂಡು ನೋಡ್ದ. ಪಟ್ನ ಏನ್ ನೋಡಿ ಆ ಸೃಷ್ಟಿ ಸೌಂದರ್ಯ ನೋಡ್ಬೇಕು, ಆನಂದಿಸ್ಬೇಕಿಲ್ಲ ಕಿಶದಾಗಿನ ಪರ್ವತದ. ನಮ್ಮ ಪೂಜ್ಯ ಸ್ವಾಮೀಜಿಯವರು ಶಾಂತಿ ಕುಟೀರ್ಗ ಒಂದ್ಸಲ ಬಂದಿದ್ರು. ನಾವು ಅಯ್ಯೋ ಸ್ವಾಮೀಜಿ ಸಿಗಲಾರ್ದ ಸಿಕ್ಕಾರ ನಮ್ಗ, ಅವರು ಮತ್ತ ಸುತ್ತೂರು ಜಗದ್ಗುರು ಬಂದ್ಬಿಟ್ಟಿದ್ರು. ಮಹಾರಾಜರು ನಮ್ಮ ಬೇರೆ ಯಾವ್ದೋ ಊರಿಗೆ ಬೇರೆ ಕಡೆ ಹೋಗಿದ್ರು, ಸ್ವಾಮೀಜಿಯವ್ರು ಬಂದ್ಬಿಟ್ಟಿದ್ರು. ಮೋಸ್ಟ್ಲಿ ನಮ್ಮ ಸಂಗನ ಬಸವ ಶಿವಯೋಗಿಗಳ ಶತಮಾನೋತ್ಸವ, ಅವಾಗ ಮಹಾರಾಜರು ಪುಣೆಗೆ ಹೋಗಿದ್ರು ಕಾಣಿಸ್ತದ. ಇವ್ರು ಬಂದೇ ಬಿಟ್ರು. ನಾವು ಸ್ವಾಮೀಜಿಯವರು ಬಂದ ಅವ್ರು ಹಿಂದೂ ಬಂದು ನೋಡ್ಲಿಕ್ತಿ, ಸ್ವಾಮೀಜಿಯವರು ಅಲ್ಲಿ ಜಗದ್ಗುರುಗಳು ಬಂದಾರ ಅವ್ರ ಕಡೆ ಹೋಗ್ರಿ ಅಂತ ಅವ್ರು ಬಿಟ್ಟು ಅಲ್ಲಿ ಒಳ್ಳೆ ಒಂದ್ ಸ್ವಲ್ಪ ಹಸಿರು ಇದು ಅದ ಗಿಡಗಳೆಲ್ಲ ಹಚ್ಚಿವಿ. ತಾವೊಬ್ರೇ ಸುಮ್ಮನೆ ಹಿಂಗೆ ಅದ್ರೊಳಗೆ ಹೋಗಿ ಆನಂದ ಪಡಿತಾ ಇದ್ರು. ನಿಸರ್ಗ ಕಂಡಾಗ ನೋಡಿ ಅನುಭವಿಸಿ ಆನಂದಿಸಬೇಕು ಹೊರತು ಅದೇನು ನಿರ್ಜೀವ ಮೊಬೈಲ್ ಅದು ಎಸ್ ಹುಚ್ಚರ್ಗಟ್ಟೆ ಟಕ ಟಕ. ಮತ್ತೆ ಆಯುಷದಾಗ ಇನ್ನೊಂದ್ಸಲ ತೆಗೆದು ನೋಡ್ತೀವೋ ಇಲ್ಲೋ ಏನದು ಹುಚ್ಚಾಟ ಅಂದ್ರೆ ಸ್ವಲ್ಪ ವಿವೇಕ ಪ್ರಜ್ಞೆ ಅದು ಏನು ಅದು ಅಂದ್ರೆ ಏನೋ ಬಂತು ಏನೋ ಹೋತಂತಾರಲ್ಲ ಹಂಗಾಗ್ಬಿಟ್ಟದ. ಯಾರ್ದೋ ಕೈಯಾಗ ಏನೋ ಕೊಟ್ಟಂಗೆ, ಮಂಗನ ಕೈಯಾಗ ಮಾಣಿಕ್ಯ ಕೊಟ್ಟ ಹಂಗಾಗ್ಯದ. ಅದ್ರದ್ದು ಉಪಯೋಗ ಎಷ್ಟದ, ದುರುಪಯೋಗ ಎಷ್ಟದ. ಇನ್ನು ಈ ಕಾಲೇಜ್ ಗಿಲೇಜ್ ಹೋಗ್ತಾರ ನೋಡ್ರಿ, ಅವ್ರಂತೂ ಹೇಳೇಬೇಡ್ರಿ. ಯಾವುದೋ ಒಂದು ಹೊಸ ಅಡ್ರೆಸ್ ಹಾಕೊಂಡ್ರೆ ಆ ಕೃಷ್ಣ ನಮ್ಮ ಕೃಷ್ಣ ಇದನ್ರಿ, ಚಂದಾಗಿ ಹಿಂಗ್ ಬಾಸುರಿ ತಗೊಂಡು ಅಷ್ಟ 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 ಭುಜ ಅಷ್ಟ ಭಂಗಿ ಅಂತ ನಿಂತಿರ್ತಾನ ಹಿಂಗ ಅಂದ್ರೆ ಎಂಟು ಕೋನ. ಈ ನಮ್ಮ ಹುಡುಗರ ಕೈಯಾಗ ಮೊಬೈಲ್ ಬಂದ್ಬಿಟ್ರೆ ಸಾಕು, ಹಿಂಗ ಯಾಕೆ ಬಾ ಹಿಂಗ್ ಶಾರ್ಟ್ ತರ ಮಾಡೋದು ಹಿಂಗಾರೆ ಮಾಡೋದು ಏನಾಯ್ತು. ಖಾಯ ಪಿಯ ಸುಖಸೆ ಸೋಯ ನಾಹಕ ಜನಮ ಗವಾಯ. ಉಣ್ಣೋದದ ತಿನ್ನೋದದ ತಿರುಗಾಡೋದದ ಮನಿ ಕಟ್ಟೋದದ ಮಕ್ಕಳನ್ನ ಪಡೆಯೋದದ ಏನ್ ಇದೇ ಜೀವನನ. ಇದ್ರ ಸಲುವಾಗಿ ಮನುಷ್ಯ ಜನ್ಮ ಸಿಕ್ಕಿತ. ಆಹಾ, ಒಂದು ಆಹಾರ ನಿದ್ರಾ ಭಯಮೈಥುನಂಚ ಸಾಮಾನ್ಯ ಮೇತತ್ ಪಶುಭಿರ್ ನರಾಣಾಂ ಏಕೋ ವಿಶೇಷ. ಭಗವಂತ ಒಂದು ವಿಶೇಷ ಕೊಟ್ಟಾನ ಪ್ರಾಣಿಗಳಿಗೆ ಮನುಷ್ಯಗಳಿಗೆ. ಎಲ್ಲ ಕ್ರಿಯೆಗಳು ಸಮಾನ. ಆ ಪ್ರಾಣಿಗಳಿಗೂ ಹಸಿವಾಗ್ತದ, ಆಹಾರವನ್ನ ಹುಡುಕಾಡ್ಕೊಂಡು ಹೋಗ್ತಾವ. ನಿದ್ರೆ ಮನುಷ್ಯನಿಗೂ ಕಾಮನ್, ಪ್ರಾಣಿಗಳಿಗೂ ಕಾಮನ್ ಅಲ್ವಾ. ನಿದ್ರೆ ಎಲ್ಲರಿಗೂ ಬೇಕೇ ಬೇಕು. ಭಯ ಆದ ಅವ್ರಿಗೂ ಏನಾಗ್ತದೋ. ಪ್ರಾಣಿಗಳು ನೋಡ್ರಿ ಟಕ್ ಟಕ್ ನೋಡ್ತಿರ್ತಾವ, ಯಾರು ಬರ್ತಾರೆ ಅಟ್ಯಾಕ್ ಮಾಡ್ತಾರೆ ತಿಂತಾರೆ, ಯಾವಾಗ್ಲೂ ಭಯ ಅಂತದ. ಮನುಷ್ಯನಿಗೂ ಭಯ ಅದ, ಯಾವಾಗ ಸಾಯ್ತೀನಿ ಅದೇ ಭಯ. ಶಿವಶಿವ ಯಾಕೆ ಚಂದ ಇವತ್ತು ಮಂಗ ಸೋಮವಾರ ಮಂಗಳವಾರ ದಿವಸ ಸಾವಿನ ಬಗ್ಗೆ ಯಾಕೆ ಹೇಳ್ತೀರಿ? ಹಂಗಲ್ಲ, ಸಾವಿನ ಬಗ್ಗೆ ವಿಚಾರ ಮಾಡ್ಲೇಬೇಕು. ಯಾವ ದಿವಸ ನಾವು ಸಾವಿನ ಬಗ್ಗೆ ವಿಚಾರ ಮಾಡಂಗಿಲ್ಲ ಆ ದಿವಸ ವ್ಯರ್ಥ ಹೋದಂಗ. ಮರಣಾಚೆ ಸ್ಮರಣ ಅಸಾವೇ ಸಮರ್ಥ ರಾಮದಾಸರು ಹೇಳ್ತಾರ, ಕಾಲ್ ಮಾರ್ಕ್ಸ್ ಹೇಳ್ತಾರ, ಯಾವ ದಿವಸ ನೀವು ಮರಣದ ಬಗ್ಗೆ ಯೋಚನೆ ಮಾಡಿಲ್ಲ ಆ ಜೀವನ ಆ ದಿವಸ ನಿಮ್ಮ ಜೀವನದಾಗಿ ವ್ಯರ್ಥ ಹೋಯ್ತು. ಆ ಯಾಕಂದ್ರ ಹುಟ್ಟಿದ ಹುಳ ಒಂದ್ ದಿವಸ ಸಾಯ್ಲೇಬೇಕ್ರಿ, ಕಟ್ಟಿದ ಮನೆ ಒಂದ್ ದಿವಸ ಹಾಳಾಗ್ಲಿ ಕೆಡವ್ಲೇಬೇಕ್ರಿ. ಹಂಗಾದ್ರೆ ಇದು ಶರೀರ ನಡುವೆ ಬಂದದ ಇದು ಹೋಗ್ತದೆ, ಇದ್ರ ಭಯ ನಮ್ಗೆ ಅದ. ಅದು ಭಯ ಎಷ್ಟು ಸರಿ ಸಮಂಜಸ, ಯಾಕಂದ್ರೆ ಉಪನಿಷತ್ತು ಹೇಳ್ತದ ಅಭಿಹಿ ನಿರ್ಭಯ, ನಿರ್ಭಯರಾಗ್ರಿ ನಿರ್ಭಯರಾಗ್ರಿ ಅಂತ. ಆದ್ರೆ ನಮ್ಗೊಂದು ಹುಟ್ಟಿತಾನೆ ಅದು ಭಯ ಅದ.
ಪ್ರಾಣಿಗಳಿಗೂ ಭಯ ಅದ, ಸಂತಾನೋತ್ಪತ್ತಿ ಮನುಷ್ಯರಿಗೂ ಪ್ರಾಣಿಗಳಿಗೂ ಎಲ್ಲದಕ್ಕೂ ಕಾಮನ್ ಅದ. ಹಂಗಂದ್ರೆ ಮನುಷ್ಯನ ವಿಶೇಷತೆ ಎದುರೊಳಗೆ ಬಂತು. ಏಕ ವಿಶೇಷ, ಏಕೋ ವಿಶೇಷ. ಯಾವ್ದದು ವಿಶೇಷ? ಯಾವ್ದು ವಿಶೇಷ? ವಿವೇಕ ಅನ್ನೋದದ ಮನುಷ್ಯನ ಕಡೆ. ಯಾವ್ದನ್ನ ಮಾಡಬೇಕು, ಯಾವ್ದನ್ನ ಮಾಡಬಾರ್ದು, ಯಾವುದು ಹಿತಕರ, ಯಾವುದು ಅಹಿತಕರ, ಯಾವ್ದನ್ನ ನೋಡಬೇಕು, ಯಾವ್ದನ್ನ ನೋಡಬಾರ್ದು, ಯಾವ್ದನ್ನ ತಿನ್ಬೇಕು, ಯಾವ್ದನ್ನ ತಿನ್ನಬಾರ್ದು, ಇದ್ರ ಬಗ್ಗೆ ಒಂದು ಪವರ್ ಆಫ್ ಡಿಸ್ಕ್ರಿಮಿನೇಷನ್ ಬಿಟ್ವೀನ್ ವಾಟ್ ಈಸ್ ಗುಡ್ ಅಂಡ್ ವಾಟ್ ಈಸ್ ಬ್ಯಾಡ್. ಅದ್ರ ಆ ಒಂದು ವಿಶೇಷತೆ ಮನುಷ್ಯನಿಗೆ ಭಗವಂತ ಕೊಟ್ಟಾನ. ನಾವು ಅಂತೀವಿ ನೋಡ್ರಿ, ಭಗವಂತ ಕೊಟ್ಟಾನ್ ರೀ, ಕೊಟ್ಟ ಮರ್ತಾನಂತ. ಹೌದು ಬಲಿಯ ಕೊಟ್ಟಾನ, ಕೊಟ್ಟ ಮರ್ತಾನ. ಇವ ಅವ ಮರ್ತಾನ, ಇವ ಮೆರಿತಾನ. ಹಂಗೆ ನೋಡ್ಬೇಕು, ನೋಡ್ಬೇಕು ಹೆಂಗಿರ್ತದೆ ಅಂದ್ರೆ, ಅಟ್ ಟೆನ್ ವಿ ಆರ್ ನಾಟಿ, ಅಟ್ ಟ್ವೆಂಟಿ ರನ್ನಿಂಗ್ ಆಫ್ಟರ್ ಡ್ಯೂಟಿ, ಅಟ್ ಥರ್ಟಿ ಅಟೆಂಡಿಂಗ್ ಫ್ಯಾಮಿಲಿ ಡ್ಯೂಟಿ. ಹೌದಪ್ಪ, ಫ್ಯಾಮಿಲಿ ಡ್ಯೂಟಿ ಅದು ಡ್ಯೂಟಿ. ಭಗವಂತ ಯಾವ್ದಾದ್ರು ಒಂದು ಡ್ಯೂಟಿ ನಮ್ಗೆ ಕೊಟ್ಟಿದ್ರ, ಯಾವ್ದಾದ್ರು ಕರ್ತವ್ಯ ನಮ್ಗೆ ಕೊಟ್ಟಿದ್ರ, ಅದು ಆನಂದದಿಂದ ಇರೋದು ಒಂದೇ. ಮತ್ ಆನಂದದಿಂದ ಇರೋದಂದ್ರ ಇನ್ನೊಬ್ಬರಿಗೆ ಹೊಡೆದು ಬಡದು ಕಡದು ಅಂತಲ್ಲ, ನಮ್ಮ ನಿಜ ಸ್ವರೂಪವೇ ಆನಂದ ಸ್ವರೂಪ. ಸಚ್ಚಿತ್ ಆನಂದ ಸ್ವರೂಪರೇ ನಾವು. ಈಗ ನೋಡ್ರಿ ಎಷ್ಟು ಆನಂದದಿಂದ ಕೂತಿದ್ವಿ. ಮನಿ ಮಠ ಏನಾರ ನೆನ ಬರ್ಲಿಕ್ಕತ್ತದೆ, ಎಲ್ಲ ಮರೆತು ಪೂಜ್ಯರ ಸಾನ್ನಿಧ್ಯವೊಳಗೆ ಕೂತೀವಲ್ಲ. ಆ ಪವಿತ್ರ ಆತ್ಮರು ನಡೆದಾಡ್ದಿರ್ತಕ್ಕಂತಹ, ಓಡಾಡಿರ್ತಕ್ಕಂತಹ, ತಪಸ್ಸಗೈದಿರ್ತಕ್ಕಂತಹ, ಕಾರ್ಯ ಮಾಡಿರ್ತಕ್ಕಂತಹ ಈ ಭೂಮಿಯೊಳಗೆ ಬಂದ್ರೆ ತಂತಾನೆ ಮನಸ್ಸು ಅಂತರ್ಮುಖಿ ಆಗ್ತದೆ. ಏನ್ ಮಾಡಬೇಕಾಗಿಲ್ಲ, ಎಲ್ಲಿಯೂ ಹೋಗ್ಬೇಕಾಗಿಲ್ಲ, ಏನು ನೋಡ್ಬೇಕಾಗಿಲ್ಲ, ಏನು ಹೇಳಬೇಕಾಗಿಲ್ಲ, ಏನು ಕೇಳಬೇಕಾಗಿಲ್ಲ. ಮಸ್ತ್ ಆನಂದ ಒಳಗೆ ಸ್ವಾಮೀಜಿಯವರು ಅದೇ ಹೇಳ್ತಿದ್ದ, ಚಂದಾಗಿ ಮಸ್ತಾಗಿರ್ರಿ ಅಂತ. ಅಲ್ಲ, ಎಷ್ಟೋ ಸಲ ಅಲ್ಲಿ ಇದ್ರ ಮೇಲೆ ವೇದಿಕೆ ಮೇಲೆ ಕೂತು ಸ್ವಾಮೀಜಿಯವರು ಪ್ರವಚನ ಮಾಡ್ಕೊತ, ಅದೇ ಸ್ವರ್ಗ. ಅದ್ರ ಬಿಟ್ಟು ಬೇರೆ ಸ್ವರ್ಗ ಏನ್ ಅದ, ಅದ್ರ ಕಲ್ಪನೆನೂ ಮಾಡ್ಲಿಕ್ಕೆ ಆಗಂಗಿಲ್ಲ. ಹಂಗ ಆನಂದ ಒಳಗೆ ಇರೋದೇ ಒಂದು ದೊಡ್ಡ ಕರ್ತವ್ಯ ನಮ್ಗೆ. ಅದನ್ನ ಬಿಟ್ಟು ಅಯ್ಯೋ ನೋಡ್ಕೋಬೇಕಲ್ರಿ, ಮನುಷ್ಯರಾಗಿ ಹುಟ್ಟಿ ಬಂದ್ಮೇಲೆ, ಮತ್ ಮದುವೆ ಮಾಡ್ಕೊಂಡಿ ಬಂದ್ಮೇಲೆ, ಮತ್ತೆ ಕುಟುಂಬದ ಅಂದ್ಮೇಲೆ ಜವಾಬ್ದಾರಿ ಅಲ್ರಿ, ನೋಡ್ಕೋಬೇಕಲ್ರಿ, ನಾವು ಮಾಡ್ಲಿಲ್ಲ ಅಂದ್ರೆ ಮತ್ತೆ ಮಾಡ್ತಾರ. ಅಟ್ ಟೆನ್ ವಿ ಆರ್ ನಾಟಿ, ಅಟ್ ಟ್ವೆಂಟಿ ರನ್ನಿಂಗ್ ಆಫ್ಟರ್ ಡ್ಯೂಟಿ, ಅಟ್ ಥರ್ಟಿ ಅಟೆಂಡಿಂಗ್ ಫ್ಯಾಮಿಲಿ ಡ್ಯೂಟಿ. ಫ್ಯಾಮಿಲಿ ಡ್ಯೂಟಿಗೆ ಇಷ್ಟೆಲ್ಲ ರಾಮಾಯಣ ಹೇಳ್ಬೇಕಾಗ್ತ ನೋಡ್ರಿ. ನಮ್ದು ಡ್ಯೂಟಿ, ಅವರ್ ಪ್ಯಾರಾಮೌಂಟ್ ಡ್ಯೂಟಿ ಈಸ್ ಟು ಆಲ್ವೇಸ್ ಬಿ ಇನ್ ದ ಸ್ಟೇಟ್ ಆಫ್ ಬ್ಲಿಸ್. ಆನಂದದ ಹೊರತು ಬೇರೆ ಯಾವ ಕರ್ತವ್ಯವೂ ನಮ್ಗೆ ಇಲ್ಲ. ಅಟ್ ಥರ್ಟಿ ಅಟೆಂಡಿಂಗ್ ಫ್ಯಾಮಿಲಿ ಡ್ಯೂಟಿ, ಅಟ್ ಫಾರ್ಟಿ ಲೂಸಿಂಗ್ ಸೈಟ್ ಡ್ಯೂಟಿ, ಅಟ್ ಫಿಫ್ಟಿ ಇಟ್ಸ್ ಫಿಫ್ಟಿ ಫಿಫ್ಟಿ. ಫಿಫ್ಟಿ ಫಿಫ್ಟಿ ಅಂದ್ರೆ ಬಿಸ್ಕಿಟ್ ಅಲ್ರಿ, ಅದು ಯಾವ್ದು ಫಿಫ್ಟಿ ಫಿಫ್ಟಿ ಬಿಸ್ಕಿಟ್ ಅಂತ ಅಲ್ಲ. ಫಿಫ್ಟಿ ಫಿಫ್ಟಿ ಅಂದ್ರೆ ಒಂದ್ ಕಾಲ ಕೊಣ್ಯಾಗ, ಇನ್ನೊಂದ್ ಕಾಲ ಮನ್ಯಾಗ. ಅಂದ್ರೆ ನಾವ್ ಎಲ್ಲೂ ಪ್ರವಾಸಕ್ಕೆ ಹೋಗೋಬೇಕಾದ್ರೆ ರಿಸರ್ವೇಶನ್ ಮಾಡ್ತಿರ್ತೀವಿ ರೈಲ್ವೆ ಟಿಕೆಟ್. ಕನ್ಫರ್ಮ್ ಟಿಕೆಟ್ ಸಿಕ್ಕಿರಂಗಿಲ್ಲ, ಅಂದ್ರೆ ಇದೇ ಬೋಗಿ ಇದೇ ನಂಬರ್ ಅಂತ ಸಿಕ್ಕಿರಂಗಿಲ್ಲ. ಕನ್ಫರ್ಮ್ ಟಿಕೆಟ್ ಇಲ್ಲ, ಯುವರ್ ಸೀಟ್ ಹ್ಯಾಸ್ ಬಿನ್ ರಿಸರ್ವ್ಡ್ ಬಟ್ ಇಟ್ ಹ್ಯಾಸ್ ಬಿನ್ ವೇಟ್ ಲಿಸ್ಟೆಡ್, ಇಟ್ ವಿಲ್ ಗೆಟ್ ಕನ್ಫರ್ಮ್ಡ್ ಇನ್ ಡ್ಯೂ ಕೋರ್ಸ್ ಅಂತ. ಅಂದ್ರೆ ಐವತ್ತಾಯ್ತು, ಫಿಫ್ಟಿ ಫಿಫ್ಟಿ ಅಂತ ಶುರು ಆಯ್ತು ನೋಡ್ರಿ. ಒಂದು ದಮ್ಮನು ಅಮ್ಮನು ಒಂದ ಎರಡ ನೂರಾರು ನೂರಾರು ರೋಗಗಳ ವಾಸಸ್ಥಾನ ಇದು. ಇದನ್ನ ನಂಬ್ಕೊಂಡು ಕೂತೀವಿ, ಇದ ಹಿಂಗ ಇರ್ತೀವಿ, ಇದ ಶಾಶ್ವತದ, ಇದರಿಂದಲೇ ಒಂದು ಶಾಶ್ವತ ಸುಖ ನನ್ಗೆ ಸಿಗಬೇಕು ಅಂತ ಏನು ಬಯಸ್ತೀವಲ್ಲ, ಅದಕ್ಕೆ ಹುಚ್ಚಪ್ಯಾಲಿ ಅಂತ ಸಂತರ ಬೈತಾರಪ್ಪ. ಅಟ್ ಫಿಫ್ಟಿ ಇಟ್ಸ್ ಫಿಫ್ಟಿ ಫಿಫ್ಟಿ, ಅಟ್ ಸಿಕ್ಸ್ಟಿ ನೋ ಆಕ್ಟಿವಿಟಿ, ರಿಟೈರ್ ಆಗಿರ್ತವೆ. ರಿಟೈರ್ ಆದ್ಮೇಲೆ ಗೋಲ್ ಗುಂಬಚ್ ಕಡೆ ವಾಕಿಂಗ್ ಮಾಡಿ ಬರ್ತಿರ್ತಾರ ನೋಡ್ರಿ. ಏನೇ ನಿಮ್ ಮನ್ಯಾಗೇನು, ಏನ್ ಹೇಳೋದಪ್ಪ ಹಂಗೆ, ನಿಮ್ ಮನ್ಯಾಗೇನು, ನಮ್ ಮನ್ಯಾಗೆ ಹಂಗೆ, ಎಲ್ಲಾರ ಮನ್ಯಾಗ ದ್ವಾಸಿತು, ಮಗ ಮಾತು ಕೇಳಂಗಿಲ್ಲ, ಸೊಸಿ ಎತ್ತೆತ್ಲಾಗ್ರೆ ಮಾತಾಡ್ತ ನೋಡ್ಬೇಕ್ರಿ ಆ ಮುದುಕುರಿ ಏನ್ ಚಂದ ಮಾತಾಡ್ತಿರ್ತಾರ. ನೀವು ಇಷ್ಟು ನಗಬೇಡ್ರಿ, ನಿಮ್ದು ಕತಿ ಹೇಳ್ತೀನಿ. ಹಿಂಗೆಲ್ಲಾರು ಸತ್ಸಂಗ್ನಾಗ ಹೋಗಿರ್ತಾರ, ಏನ್ ನಡೆಸಿದಿ, ಏನ್ ಹೇಳೋದವ, ದೇವ್ರು ಕಣ್ಣ ತೆಗಿವಲ್ಲ ನೋಡಿ ಹೋಗಿರ್ತಾರ. ಬಾಜುಕು ಅಲ್ಲಿ ಸತ್ಸಂಗ ನಡೆದಿರ್ತದ, ಕೈಯಾಗಿ ಏನಾರ ಕೆಲಸ ಬೇಕಲ್ಲ, ಯಾವಾಗ್ಲೂ ಕಾರ್ಯನಿರತರಾಗಿರ್ಬೇಕು ಯಾವಾಗ್ಲೂ. ಅಲ್ಲ ಬತ್ತಿ ತಗೊಂಡು ಹತ್ತಿ ತಗೊಂಡು ಹೋಗಿರ್ತಾರ, ಬತ್ತಿ ಮಾಡ್ತಾ ಇರ್ತಾರ ಅಲ್ಲಿ, ಹಾಲು ಒಂದ್ ಸ್ವಲ್ಪ ಹಿಂಗ್ ತಗೊಂಡು ಬತ್ತಿ ಮಾಡ್ತಾರಲ್ರಿ. ಮತ್ತ ಕಟ್ಟು ಕತಿ ಹೇಳಿಗತ್ತಿಲ್ಲ,
ಮಾಡ್ಕೋತೀನಿ. ನಿನ್ನ ಸೊಸಿ ಏನು ಹೇಳ್ಯವ್ವ, ಮನೆ ಹೋಗಾಳ ನೋಡು, ತವ್ರ ಮನೆಗೆ ಹೋಗಿ ಬರ್ತೀನಂತ ಸುಳ್ಳಿ. ಒಂದ್ ತಿಂಗಳಾದ್ರೆ ಬಂದೇ ಇಲ್ಲ. ಅಯ್ಯಯ್ಯೋ, ಅಲ್ಲಿ ಹೋದ್ರೆ ನೀನೇ ಸ್ವತಂತ್ರ ಇದೀಯ, ಏನ್ ಬೇಕಾದ್ ಮಾಡ್ಕೊಂಡು ತಿನ್ಬಹುದು, ನಂದು ಕೇಳಿಲ್ಲ. ನಿಂದ ಹೆಂಗ, ನಿನ್ನ ಸೊಸಿ ಏನು? ಅಯ್ಯಯ್ಯೋ, ಮನ್ಯಾಗ ನೋಡು, ಮೂರ್ ಮೂರು ಬೆಕ್ಕ ಸಾಕ್ಯಾರ, ಎರಡೆರಡು ನಾಯಿ ಇವ, ಲೀಟರ್ ಗಟ್ಟಿಗೆ ಹಾಲು ಸುರಿತಾಳು, ನನ್ಗೆ ಒಂದ್ ಕಪ್ ಸಸಿ ಮೇಲಿನ ಸಿಟ್ಟು ಎಲ್ಲ ಇದ್ರ ಮೇಲೆ ರೀ. ನೀವ್ ಯಾಕೆ ನಗ್ಲಿಕ್ಕತ್ತೀರಿ ಅಂದ್ರೆ ಇದು ಸತ್ಯ ಪರಿಸ್ಥಿತಿ ಅದ, ನಮ್ಮ ಅನುಭವನೇ ನೀವ್ ಹೇಳಿಕತ್ತೀರಿ. ಅಟ್ ಫಿಫ್ಟಿ ಇಟ್ಸ್ ಫಿಫ್ಟಿ ಫಿಫ್ಟಿ, ಅಟ್ ಸಿಕ್ಸ್ಟಿ ನೋ ಆಕ್ಟಿವಿಟಿ. ರಿಟೈರ್ ಆಗಿ ಮನ್ಯಾಗ ಕೂತಿರ್ತಾನ, ಮನ್ಯಾಗ ಕೂತಿರ್ತಾನ, ಹೊತ್ತ ಹೋಗಂಗಿಲ್ಲ ಇವಂಗ. ಇವಂಗ್ ಒಟ್ಟು ಏನಾರೆ ಶಿವ ಶಿವ ಅನ್ನೋ, ಈಗ ನೋಡ್ರಿ ಎಷ್ಟು ನನ್ನ ಗಂಟ್ಲ ಹೋಯ್ತು. ಖರೀ ನೀವು ಶಿವ ಶಿವ ಅಲ್ಲಿ ಕೇಳಿಸು, ಸುಮ್ಮ ಹೋಗ್ಲಿಪ್ಪ, ಟೈಮ್ ಒಂದ ತಾಸು ಕೊಟ್ಟಾರ, ಮುಗಿಬೇಕಲ್ಲ ಕಾರ್ಯಕ್ರಮ. ಅವ ಶಿವ ಶಿವ ಅನ್ನೋ ಸದ್ಗುರುನಾಥನ್ ಕಡೆಯಿಂದ ನಾ ಗುರುಬೋಧ ತಗೊಂಡು ಓಂ ನಮ ಶಿವ ಅನ್ನೋ, ಏನ್ ನಿಮ್ಗ ಯಾವ ಇಷ್ಟ ದೇವತೆ ಅನ್ಬೇಕು? ಇವ ಒಂದು ಜಪ ಮಾಲಿ ತಗೊಂಡು ಕೂತಿರ್ತಾನ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ ಅನ್ಬೇಕು. ಒಂದ್ ಎರಡು ನಿಮಿಷ ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಆಮೇಲೆ ಏನ್ ಮಾಡ್ಲಿ, ಹೆಂಗ್ ಮಾಡ್ಲಿ, ಏನ್ ಮಾಡ್ಲಿ, ಹೆಂಗ್ ಮಾಡ್ಲಿ, ಏನ್ ಮಾಡ್ಲಿ, ಇದ ಜಪ. ಪುಣ್ಯಾತ್ಮ ಎಷ್ಟು ಬಡಬಡ್ಕೊಂಡು ಮಾಡ್ಕೊಂಡ್ರು ಅದು ಅಷ್ಟೇ. ಇದು ನಾವು ಸಂಸಾರ ಎಷ್ಟು ಅದು ಸಲ ನೋಡ್ಬೇಕ್ರಿ. ಯಾವುದು ಮನ್ಯಾಗ ಒಂದ್ ಫಂಕ್ಷನ್ ಬರ್ಬೇಕ್ರಿ, ಉದಾಹರಣಾರ್ಥ ಮದ್ವಿ ಗಿದ್ವಿ ಬರ್ಬೇಕು, ಇಡೀ ಲೋಕನ ಮಾಡ್ತೋಗ್ತಾನ. ಈ ಜಗತ್ತಿನೊಳಗ ನಮ್ಮ ಮನ್ಯಾಗ ಏನ್ ಮದ್ವಿ ನಡೆದಲ್ಲ, ಕಾರ್ಯ ನಡೆದಲ್ಲ, ಅದು ಒಂದ ಖರೆ. ಮಿಗಿಟಿ ಜಗತ್ತ ಮರ್ಬಿಟ್ಟಿರ್ತಾನ. ಎಲ್ಲಿ ಕೂತ್ರು ಅದೇ, ನಿಂತ್ರು ಅದೇ, ಮಾತಾಡಿದ್ರು ಅದೇ, ಮಲ್ಕೊಂಡ್ರು ಅದೇ, ಕನಸ್ನಾಗೂ ಅದೇ. ಅಯ್ಯೋ ಪುಣ್ಯಾತ್ಮ, ಇಷ್ಟೆಲ್ಲಾ ಬಡಬಡ್ಕೊಂಡು ಮದ್ವಿ, ಅದ ಕಾಡ ಹಂಚ್ತೀವಿ, ಅದನ್ನ ಕೆಟ್ರಸ್ ಹೇಳ್ತೀವಿ, ಕುರ್ಚಿ ಮಾಡ್ತೀವಿ, ಅದು ಆಯ್ತು. ಇಷ್ಟೆಲ್ಲಾ ಏ ಎಲ್ಲಿ ಕರೆದು, ಏ ಸತ್ಸಂಗ ಬೇಡ, ಮುಂದಿನ ತಿಂಗಳ ಶ್ರಾವಣ, ಮುಂದಿನ ವರ್ಷ ಶ್ರಾವಣದಾಗ ಹೋಗುದು ಪುರಾಣ ಕೇಳಿ, ಅದು ಎಲ್ಲಿ ಹೋಗ್ತದೆ, ಅದು ಅಲ್ಲೇ ಇರ್ತದೆ. ಈ ಮನ್ಯಾಗ ಮದ್ವಿ ಒಂದ್ಸಲ ಮಾಡ್ತದೆ, ಆಯುಷ್ ಹಂಗ್ ಗೊಡ್ಬಡ್ಲಿ, ಅದು ಇದು ಮಾಡೋದು ಎಲ್ಲ ಆಯ್ತು. ಒಂದ್ ಮದ್ವಿ ಆಗಿ ಒಂದ್ ಎರಡು ತಿಂಗಳಿಗೆ ಮದ್ವಿ ಮದ್ವೆ ಆಯ್ತು ಅಷ್ಟೇ. ಒಂದ್ ಎರಡ್ ಎರಡ್ ಪದ ಒಳಗೆ ಮುಗಿಸ್ತಾರೆ, ಮದ್ವೆ ಆಯ್ತು. ಅದ್ರ ಮದ್ವೆ ನೋಡಬೇಕು, ಅದ್ರ ಸಂಭ್ರಮ ನೋಡ್ಬೇಕು, ಅಯ್ಯೋ ಎಲ್ಲ ಮೈ ಮರೆತು. ಅಂದ್ರ ಮನುಷ್ಯನ್ದ ಎದಕ್ ಮಹತ್ವ ಕೊಡಬೇಕು ಅದಕ್ಕೆ ಕೊಡ್ತಾ ಇಲ್ಲಪ್ಪ. ಹುಟ್ಟಿ ಬಂದಿ ಯಾವಲ್ಲಿ, ಮುಂದೆ ಹೋಗೋದು ಎಲ್ಲಿ? ಹುಟ್ಟಿ ಬಂದಿ ಯಾವಲ್ಲಿ, ಮುಂದೆ ಹೋಗೋದು ಎಲ್ಲಿ? ಗುರುತು ಇಲ್ಲದೆ ಮರೆತು ಸಂದರೆ ತಿಳಿಯುವ ಯಾವಲ್ಲಿ, ಪಕ್ಕ ತಿಳಿಯವಲ್ಲಿ ವಿಚಾರ ಮಾಡೋ ಪ್ಯಾಲಿ, ಪಕ್ಕ ತಿಳಿಯವಲ್ಲಿ ವಿಚಾರ ಮಾಡೋ ಪ್ಯಾಲಿ. ಎಂದಿಗಾದರೂ ಒಂದು ದಿನ ಹೋಗೋದು ಖಾಲಿ, ಎಂದಿಗಾದರೂ ಒಂದು ದಿನ ಖಾಲಿ. ಅಟ್ ಸಿಕ್ಸ್ಟಿ ನೋ ಆಕ್ಟಿವಿಟಿ, ಅಟ್ ಸೆವೆಂಟಿ ನೋ ಸರ್ಟನಿಟಿ. ನೋ ಸರ್ಟನಿಟಿ ಅಂದ್ರೆ ಲೈಫ್ ಈಸ್ ಇಟ್ ಸೆಲ್ಫ್ ಅನ್ಸರ್ಟನ್. ಅನ್ಸರ್ಟನ್ ಅಂದ್ರೆ ಅನ್ಪ್ರಿಡಿಕ್ಟೇಬಲ್. ಯಾವಾಗ, ಎಲ್ಲಿ, ಹ್ಯಾಂಗ, ಏನಾಗ್ತದ ಹೇಳಿ ಬರ್ತದ? ಇಲ್ಲೇ ಕೂತೀವಿ ಕೂತೀವಿ, ಎದ್ದ ಮನೆಗೆ ಹೋಗಿ ಮುಟ್ತೀವಿ ಅಂತ ಗ್ಯಾರಂಟಿ ಅದನ್ನ ಯಾಕಾರೆ ಹೆದರ್ಸ್ತೀರಿ ಪಾಸು? ಅಲ್ಲ, ಸ್ವಲ್ಪ ಯಾಕೆ ಹಿಂಗ್ ಹೇಳ್ಬೇಕಂದ್ರ ಸ್ವಲ್ಪ ವಿಚಾರ ಮಾಡ್ಬೇಕು. ನಾವ ಅಂತೀವಲ್ರಿ, ಏನ್ರಿ ನಿನ್ನೆ ನೋಡ್ರಿ, ಅವ್ರ ಮನೆಗೆ ಹೋಗಿದ್ವಿ, ಗಂಟೆ ಗಟ್ಲೆ ಹರಟಿ ಹೊಡೆದೀವಿ, ಇಬ್ರು ಕೂಡಿ ಚಹಾ ಕುಡ್ದೀವಿ, ಚಹಾ ಕುಡ್ದೀವಿ, ಇವತ್ ಸುದ್ದಿ ಬಂತ ನೋಡ್ರಿ ಇಲ್ಲಂತ. ಇದ್ದುದ್ದು ಇಲ್ದಂಗ ಆಗ್ಲಿಕ್ಕ ಭಾಳ ಹೊತ್ತು ಇಡಂಗಿಲ್ಲ. ಹಿಂಗಾಗಿ ಅವಾಗ ಅವಾಗ ಸ್ವಲ್ಪ ಆ ಸೊಲೋಮನ ಗ್ರಾಂಡಿ ಕತೆ ಹೇಳ್ದಲ್ಲ, ನಮ್ಮ ಕಥೆನೂ ಅದಕ್ಕಿಂತ ಬ್ಯಾರೆ ಅದನ್ನು ನಾವು ಹಂಗ ವಿ ಫಾಲ್ ಇನ್ ದ ಸೇಮ್ ಟ್ರ್ಯಾಪ್. ಸ್ವಲ್ಪ ವಿಚಾರ ಮಾಡಿ ನೋಡ್ಬೇಕು, ಅಂತರ್ಮುಖನಾಗಿ ನೋಡ್ಬೇಕು. ಅಟ್ ಸಿಕ್ಸ್ಟಿ ನೋ ಆಕ್ಟಿವಿಟಿ, ರಿಟೈರ್ ಆಗಿ ಮನ್ಯಾಗ ಕೂತಾನ, ಮನ್ಯಾಗ ಕೂತಾನ, ಸುಮ್ ಕೂಡ್ಬೇಕಿಲ್ರಿ. ಯಾವ್ದಾರ ಗ್ರಂಥ, ಅಪ್ಪ ಅವ್ರು ಇಷ್ಟು ದೊಡ್ಡ ಗ್ರಂಥ ಸಂಪತ್ ಅದ, ಇಷ್ಟು ಯೂಟ್ಯೂಬ್ ನಾಗ ಅವ್ರ ಪ್ರವಚನಗಳ ಅವ ಕೇಳ್ಬೇಕು, ತಣ್ಣಗ ಕೂತಿ ಅಪ್ಪ ಕೂಡ್ಬೇಕು. ಇಲ್ಲ, ಅದ್ ಯಾವಾಗ ಟಿವಿ ನೋಡ್ದ, ಅಡಿಗೆ ಮನ್ಯಾಗ ಏನ್ ನೋಡದ, ಸುಮ್ ಕೂಡ್ಬೇಕು. ಸುಮ್ಮ ಒಂದ್ ಕೈ ಚೀಲ ತಗೊಂಡು ಅಲ್ಲಿ ಹೋಗಿ ಬಂದ, ಏನ್ ಸುಮ್ನ ಖಾಲಿ ತೆಪ್ಪಗು ಕೂಡು, ಸುಮ್ಮ ಸುಮ್ಮ ನೀರು ಅಂದ್ರೆ ಆಗಂಗಿಲ್ಲ. ವಯಸ್ಸಾದ್ಮೇಲೆ ಮ್ಯಾಕ್ಸಿಮಮ್ ಏನ್ ಕೇಳಿಕ್ ಸಿಗ್ತದ ಗೊತ್ತೇನ್ರಿ? ವಯಸ್ಸಾದ್ಮೇಲೆ
ಸುಮ್ಮ ಕೂಡು, ನಿಮ್ಗೆ ಸುಮ್ಮ ಕೂಡೋದು ಅಂತ ಗೊತ್ತಿರಂಗಿಲ್ಲ. ಹೆಂಗ ಮಗನ್ ಹೇಳ್ತಾರೆ, ಏ ತಮ್ಮ ಬಾರಿಕೆ ಆ ಹೊಲದ ಕಡೆ ಸ್ವಲ್ಪ ನೋಡು, ಅಪ್ಪ ನಂಗೆಲ್ಲ ಗೊತ್ತದ, ಮಾಡೋ ಟೈಮ್ ಒಳಗೆ ನೀ ಎಲ್ಲ ಮಾಡಿಯಲ್ಲ, ಈಗ ಸುಮ್ಮ ಕೂಡು. ಆಯ್ತಪ್ಪ ಅದು ಹೋಗ್ಲಿ, ಅದು ಯು ಟಿ ಐ ಮ್ಯೂಚುವಲ್ ಫಂಡ್ ಪೇಪರ್ನಾಗ ಏನೋ ಓದ್ದೆ ಮತ್ತ ಅದ ತಗಸ್ತೇ. ಅಪ್ಪ ನನಗೂ ಭಗವಂತ ದೇವರು ಬುದ್ಧಿ ಕೊಟ್ಟಾನ, ನಾನು ಮಾಡೋ ಬರೋಬರ್ ಮಾಡ್ತೀನಿ, ನೀನು ಸುಮ್ಮ ಕೂಡು. ಮನೆಯವ್ರಿಗೆ ಹೋಗಿ ಏನಾರು ಹೇಳ್ಬೇಕು, ರಗಾಡ ನೆರೆದಿರಿ, ರಗಾಡ ಉರ್ದಿರಿ, ನನ್ ಮುಂದೆ ಏನು ಹೇಳಬೇಡ್ರಿ, ಸುಮ್ಮ ಕೂಡು. ಸ್ವಸಿಗೆ ಏನಾರ ಕಿವಿ ಮಾತು ಹೇಳಿ ಕೇಳ್ದ, ಅಪ್ಪ ಸುಮ್ ಕೂಡ್ಲಿಕ್ಕೆ ಏನ್ ತಗೋತೀವ ಅಂತ ಸ್ವಸಿ ಕೇಳ್ದ. ಹೋಗ್ಲಿಪ್ಪ ಇವ್ರು ಯಾರ್ದು ಗೋಜ್ಬೇಡ, ಮೊಮ್ಮಕ್ಕಳು ಪಾಪ ಸಣ್ಣ ಸಣ್ಣರು ಇರ್ತಾರ, ಅವ್ರಿಗೆ ಕಥೆ ಹೇಳೋಣ, ಮಹಾಭಾರತ ರಾಮಾಯಣ ಕಥೆ ಹೇಳೋಣ ಅಂದ್ರ, ಹೇ ಬರ್ಯೋ ಬರ್ಯೋ ಕಥೆ ಹೇಳ್ತೀನಿ, ಅದ ಒಂದ್ ಎರಡ್ ನಿಮಿಷ ಕೂತ ಅಜ್ಜ ನಂಗೇನ್ ಕಥೆ ಬೇಡ, ಯಾಕೆ ನಾ ಟಿವಿಯಾಗ ಎಲ್ಲ ನೋಡ್ಬಿಟ್ಟಿನಿ, ನೀ ಸುಮ್ಮ ಕೂಡು. ಇವಂಗೆಲ್ಲ ಬರ್ತದ ಖರೆ, ಸುಮ್ಮ ಕೂಡ್ಲಿಕ್ ಒಂದ್ ಬರಂಗಿಲ್ಲ, ಯಾಕೆ ಇಷ್ಟು ವರ್ಷ ಎಲ್ಲ ಬರೇ ಕೆತ್ತೆ ಬಜೆ ಕಾರವಾರ ಮಾಡ್ಯ ನೀವ, ಅವಂದೇನ ಇವಂದೇನ ಬಾಜುಕಿನ ಮನ್ಯಾಗಿಂದೇನ, ಹಂಗ ಎಲ್ಲ ಪುರಾಣ ಗೊತ್ತಪ್ಪ. ಪುರಾಣ ಪುಣ್ಯಾತ್ಮ ನಿನ್ನ ಪುರಾಣ ನಿಂಗೆ ಗೊತ್ತಿಲ್ಲಲ್ಲ, ನಿನ್ನ ಆತ್ಮ ಪುರಾಣ ನಂಗೆ ಗೊತ್ತಿಲ್ಲ, ಇದು ದೇಹ ಬಂದದ, ಹುಟ್ಟಬೇಕಾದ್ರೆ ಇಷ್ಟಿದ್ದಿ, ಈಗ ಹ್ಯಾಂಗಿಷ್ಟು ಬೆಳೆದಿ, ಯಾರ ಯಾವ ವಸ್ತು ಅದು, ಯಾವ ಪರಮಾತ್ಮ, ಯಾವ ದೇವರು, ಯಾವ ಈಶ್ವರ, ಯಾವ ಗಾಡ್, ಯಾರು ನಮ್ಮ ಶರೀರ ಒಳಗೆ ರಕ್ತವನ್ನ ತಯಾರು ಮಾಡ್ತಾನ, ಅದನ್ನ ಸಂಚಲನೆ ಮಾಡುವಂತಹ ವ್ಯಕ್ತಿ ಯಾರು, ಆ ವಸ್ತು ಏನು, ಆ ಶಕ್ತಿ ಏನು, ಅದ್ರ ಬಗ್ಗೆ ಯಾವಾಗ ಯೋಚನೆ ಅದ. ಹೋಗ್ಲಿ ಇಷ್ಟೆಲ್ಲ ಚಂದ ಗಾಳಿ ಬೀಸ್ತದಲ್ಲ, ಇಷ್ಟು ಆಕ್ಸಿಜನ್ ಅದ, ಇಷ್ಟೆಲ್ಲ ಸುಂದರವಾದ ಪರಿಸರ ಅದ, ಇಷ್ಟು ನೇಚರ್ ಅದ, ಏನ್ ಭಗವಂತ ಸೃಷ್ಟಿ ಮಾಡ್ಯಾನ, ಆ ಸೂರ್ಯ ಬೆಳಿಗ್ಗೆ ಬರ್ತಾನ, ಶಾಖ ಕೊಡ್ತಾನ, ಆಹಾಹಾ ಸರಿಯಾದ ಹೊತ್ತಿಗೆ ಮಳೆ ಆಗ್ತದ, ಬೆಳೆ ಆಗ್ತದ, ಎಲ್ಲ ಇಷ್ಟೆಲ್ಲ ನಡೀತದ, ಆ ಭಗವಂತ ಇಷ್ಟು ದೊಡ್ಡ ಕರುಣೆ ಮಾಡ್ಯಾನ, ಅವಂಗ ಒಂದ್ ಸಲಾರೆ ಥ್ಯಾಂಕ್ ಯು ಹೇಳ್ತೀವ, ಧನ್ಯವಾದ ಹೇಳ್ತೀವ, ಏ ನಮದ ನಮ್ಮ ರಗಡಾಗಿದ್ರಿ. ಹೌದು ಹೊಲಿಯ ನಮ್ದ ನಮ್ಮ ರಗಡಾಗದ, ಬರ್ರಿ ಪ್ರವಚನಕ್ಕೆ ಹೋಗಿ ಬರೋಣ, ಪುರಾಣ ನಡೆದದ. ಏ ನಮ್ದ ಮನಿ ಕಡೆ ತಾರಾಮಳಿ ಭಾಳ ಅದರಿ. ಏನ್ರಿ ತಾರಾಮಳಿ? ಅಲ್ರಿ ಮನ್ಯಾಗ ಒಬ್ರು ಯಾರು ಬೇಕಲ್ಲ ಮನಿ ಕಾಯವ್ರು, ಎಲ್ಲಾರು ಹೋಗ್ಬಿಟ್ರೆ ಪ್ರವಚನ ಪುರಾಣ ಅನ್ಕೋತಂದ್ರ ಮನಿ ಕಾಯವ್ರ ಬೇಡ. ಹೌದಪ್ಪ ನಿಮ್ಮಪ್ಪನು ಹಿಂಗ ಅಂದ, ನಿಮ್ ಮುತ್ತಾನು ಹಿಂಗ ಅಂದ, ಅವ್ರು ಹೋಗೋರು ಹೋದ್ರು ಮನಿ ಅಲ್ಲೇ ಅದ, ಮನಿಗೆ ಏನು ಆಗಿಲ್ಲ ಅದ ಹಾಡಿ. ಮತ್ ಬೇಗ ಏನಂತಾನ, ಮನಿ ಕಾಯೋರು ಬರ್ಬೇಕಲ್ಲ, ಮನಿ ಯಾರ ಕಾಯ್ತಾರ್ರಿಪ್ಪ, ಎರಡ್ ಕಾಲ್ನವ್ರು ನಾಲ್ಕು ಕಾಲ್ನ, ನಿನ್ನದ್ದೇ ಹೇಳ್ತಾರ, ಹುಟ್ಟಿ ಬಂದಿ ಯಾವಲ್ಲಿ ಮುಂದೆ ಹೋಗೋದು ಎಲ್ಲಿ, ಗುರುತು ಇಲ್ಲದೆ ಮರೆತು ಸತ್ತರೆ ತಿಳಿಯುವುದು ಯಾವಲ್ಲಿ, ಪಕ್ಕಾ ತಿಳಿಯವಲ್ಲಿ ವಿಚಾರ ಮಾಡೋ ಪ್ಯಾಲಿ ಹುಚ್ಚ ಪ್ಯಾಲಿ ಅಂತ ನಾ ಹೇಳಿಕ್ಕೆತ್ತಿಲ್ಲ, ಮತ್ತೆ ಬೈಬೇಡ್ರಿ, ಅನುಭಾವಿ ಸಂತ್ರ ಮಾತದು. ಪಕ್ಕಾ ತಿಳಿಯವಲ್ಲಿ ವಿಚಾರ ಮಾಡೋ ಪ್ಯಾಲಿ, ಎಂದಿಗಾದರೂ ಒಂದು ದಿನ ಹೋಗುವುದು ಖಾಲಿ, ಬಂದದ್ದು ಖಾಲಿ ಹೋಗುವುದು. ಕ್ಯಾ ಲಾಯೆ ಥೆ ಸಿಕಂದರ್ ದುನಿಯಾ ಸೇ ಲೇ ಗಯೆ ಕ್ಯಾ, ಆಯಾ ಥಾ ಖಾಲಿ ಹಾತ್ ಜಾಯೇಗಾ ಖಾಲಿ ಹಾತ್. ನಿಮ್ಗೆಲ್ಲರಿಗೂ ಸಿಕಂದರ್ ಬಾದಶಾ ಕಥೆ ಗೊತ್ತದಲ್ರಿ, ಗೊತ್ತದಲ್ಲ, ಭಾರತದ ಮೇಲೆ ದಾಳಿ ಮಾಡ್ಲಿಕ್ಕಂತ ಬಂದ ಒಂಟೆ ಆನೆ ಕುದುರೆ ಎಲ್ಲದ್ರ ಮೇಲೆ ಖರ್ಚು ಎಲ್ಲ ಏನೇನೋ ಕೊಳ್ಳೆ ಹೊಡ್ಕೊಂಡು ಹೊಂಟಿದ್ದ, ರತ್ನ ಮುತ್ತು ವಜ್ರ ವೈಡೂರ್ಯ ಬಂಗಾರ ಏನೇನೋ. ಆದ್ರೆ ಅವನು ಮೃತ್ಯು ಸಮೀಪಿಸ್ತು, ತಮ್ಮ ಸೈನಿಕರಿಗೆಲ್ಲಾರು ಹೇಳ್ದ, ಏನೇನ್ ನಾನು ಗಳಿಸಿನ ಹಾಕ್ರಿ, ಡಿಕ್ಕಿ ಹಾಕ್ರಿ, ಒಯ್ಲಿಕ್ಕಂತೂ ಆಗುತ್ತೆ ನೋಡ್ ನೋಡ್ತಾರೆ ಸಾಕಿನ ಎಲ್ಲ ಒಂದು ಡಿಕ್ಕಿ ಹಾಕಿದ್ರು ಇವ ನೋಡ್ಲಿಕ್ಕಂತ. ಅದು ಅದು ಆ ಮುತ್ತು ಆ ರತ್ನ ಆ ವಜ್ರ ಆ ವೈಢೂರ್ಯ ಅದನ್ನ ಗಳಿಸ್ಲಿಕ್ಕೆ ಎಷ್ಟು ಎಷ್ಟು ಪ್ರಯತ್ನ ಮಾಡಿದೆ, ಅದೆಲ್ಲ ಇಲ್ಲೇ ಬಿಟ್ಟು ಹೊಂಟಿನಲ್ಲಪ್ಪ. ಒಂದು ಯೋಚನೆ ಬಂತು, ತನ್ನ ಆಪ್ತರಿಗೆ ಹೇಳ್ತಾನ, ನಾನು ಯಾವಾಗ ಸಾಯ್ತೀನಲ್ಲ ಆ ಕಾಫಿನ್ ಒಳಗ, ಕಾಫಿನ್ ಅಂದ್ರೆ ಶವ ಪೆಟ್ಟಿಗೆ ಒಳಗ, ನನ್ನ ಎರಡೂ ಕೈಗಳನ್ನ ಆಕಾಶದತ್ತ ಮಾಡಿ ನನಗ ಮಲಗಿಸ್ರಿ ಅಂತ. ಯಾರು ಖಾವಿಂದ ಹೇಳನ, ಚಕ್ರವರ್ತಿ ಹೇಳನ, ಯಾಕಂತ ಯಾರು ಕೇಳಲಿಲ್ಲ. ಅದೇ ರೀತಿ ಮಾಡ್ತಾ ಇದ್ರು ಒಬ್ಬ ಹೋಗ್ ಕೇಳ್ದ, ಏನಿದರ ಅರ್ಥ ಆಕಾಶದತ್ತ ಹಿಂಗ್ ಮಾಡ್ಬೇಕು, ಅದರ ಅರ್ಥ
ನಾನು ಬಂದದ್ದು ಹಿಂಗ ಖಾಲಿ ಬಂದಿನಿ, ಇದ್ರೊಳಗಿಂದ ಯಾವುದು ತಗೊಂಡು ಹೊಂಟಿಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೊಂಟಿನಿ, ಜಗತ್ತಿಗೆ ಒಂದು ಸಂದೇಶ ಕೊಟ್ಟು ಹೋದ. ನಿನ್ನ ದೇಹದ ಭರವಸೆ ಇಲ್ಲ ಇಂದು ನಾಳೆ ಅನಬ್ಯಾಡ್, ನಿನ್ನ ದೇಹದ ಭರವಸೆ ಇಲ್ಲ ಇಂದು ನಾಳೆ ಅನಬ್ಯಾಡ್, ನೀರ ಮ್ಯಾಲಿನ ಗುರುಳಿ ಇದು ಪಕ್ಕ ವಿಚಾರ ಮಾಡ್, ನೀರ ಮ್ಯಾಲಿನ ಗುರುಳಿ ಇದು ಪಕ್ಕ ವಿಚಾರ ಮಾಡ್, ಸುಳ್ಳೆ ಸಂಸಾರ ನಂಬ್ಯಾಡ್, ಸದ್ಗತಿಯ ಹಾದಿ ನೋಡ್, ಸುಳ್ಳೆ ಸಂಸಾರ ನಂಬ್ಯಾಡ್, ಸದ್ಗತಿಯ ಹಾದಿ ನೋಡ್, ಶಿವ ನಿನ್ನಲ್ಲಿ ಹಾನ ಅಂತ ಗಟ್ಟಿ ವಿಚಾರ ಮಾಡ್, ಹುಟ್ಟಿ ಬಂದಿ ಯಾವಲ್ಲಿ ಮುಂದೆ ಹೋಗೋದು ಎಲ್ಲಿ, ಹುಟ್ಟಿ ಬಂದಿ ಯಾವಲ್ಲಿ ಮುಂದೆ ಹೋಗೋದು ಎಲ್ಲಿ, ಗುರುತು ಇಲ್ಲದೆ ಮರೆತು ಸತ್ತರೆ ತಿಳಿಯುವ ಯಾವಲ್ಲಿ, ಗುರುತು ಇಲ್ಲದೆ ಮರೆತು ಸತ್ತರೆ ತಿಳಿಯುವ ಯಾವಲ್ಲಿ. ನಾವ್ ಅಂತೀವ್ರಿ ಇಲ್ಲಿ ಉಪ್ಲಿ ಬುರುದ ಕಾಟಿ ಗಾಡಿ ಅದಲ್ರಿ, ಹಂಗ ಈ ಶರೀರ ಅದೇನ್ರಿ, ಯಾವಾಗ ಇದ್ದದ್ದು ಇಲ್ದಂಗ ಯಾವಾಗ ಡಮಾಡ ಅಂತದ ಹೇಳಲಿಕ್ಕೆ ಬರಂಗಿಲ್ಲ. ನಿನ್ನ ದೇಹದ ಭರವಸೆ ಇಲ್ಲ ಇಂದು ನಾಳೆ ಅನಬ್ಯಾಡ್, ನೀರ ಮ್ಯಾಲಿನ ಗುರುಳಿ ಇದು, ಲೈಫ್ ಇಸ್ ಲೈಕ್ ಅ ಬಬಲ್ ಆನ್ ಅ ವಾಟರ್. ಯಾಕೆ ನೀರ ಮ್ಯಾಲಿನ ಗುರುಳಿ ಇದ್ರು ಪಟ ಈಗ ಇಲ್ಲದ ಅನ್ಕೋತ ಅಲ್ಲಿ ಹೋಗಿರ್ತದ, ಅಲ್ಲಿ ಹೋಗಿರ್ತದ ಯಾವಾಗ ಒಡಿತದ ಹೇಳಲಿಕ್ಕೆ ಬರಂಗಿಲ್ಲ. ಇದ್ರದ್ದು ಭರವಸೆ ಇಲ್ಲ, ನಿನ್ನ ದೇಹದ ಭರವಸೆ ಇಲ್ಲ ಇಂದು ನಾಳೆ ಅನ್ನಬ್ಯಾಡ್, ನೀರ ಮ್ಯಾಲಿನ ಗುರುಳಿ ಇದು ಪಕ್ಕಾ ವಿಚಾರ ಮಾಡ್. ಅನುಭವಿ ಸಂತ ಹೇಳ್ತಾರ, ಯಾವ್ದು ಭರದಿಂದ ಯಾವ್ದು ಒಂದು ಕೆಲಸ ಮಾಡ್ಬೇಕಾದ್ರೆ ಯಾವ್ದು ನಾವು ಮಾಡ್ಲೇಬೇಕಂದ್ರ ಆತ್ಮೋದ್ಧಾರ, ಆತ್ಮ ಕಲ್ಯಾಣ. ಯಾಕಂದ್ರ ಯಾವ್ದು ಕ್ಷಣ ಕೊನೆಯದ ಹೇಳಿಕ್ ಬರಂಗಿಲ್ಲ, ಯಾವ್ದು ಶ್ವಾಸ ಒಳಗೆ ಹೋಗ್ಯದ, ಯಾವ್ದು ಅಂತಿಮ ಶ್ವಾಸದ, ಯಾವ್ದು ಏನು ಖಚಿತತೆ ಇಲ್ಲ. ಹೀಗೆ ಪರಿಸ್ಥಿತಿ ಇರಬೇಕಾದ್ರ ಅಪ್ಪ ನಾನು ಯಾರು ಎಂಬುದನ್ನ ವಿಚಾರ ಮಾಡು, ಅದನ್ನ ತಿಳ್ಕೊ. ಏನಪ್ಪ ಏನ್ ನಮ್ದು ಹೆಂಗ್ ನಡೆದ ಅಂದ್ರೆ, ಏನಪ್ಪ ಅಂದ್ರೆ ನಡೆದ ಎಲ್ಲಿಗೆ ಹತ್ತದ ಹತ್ತದ. ಇದಕ್ಕೆ ಮನುಷ್ಯ ಜನ್ಮ ಎದಕ್ ಬೇಕಾಗಿತ್ತಪ್ಪ, ಉಣ್ಣೋದದ ತಿನ್ನೋದದ ತಿರುಗಾಡೋದ, ಇದಕ್ಕೆ ಮನುಷ್ಯ ಜನ್ಮ ಬೇಕಾ? ಸುಳ್ಳೆ ಸಂಸಾರ ನಂಬ ಬ್ಯಾಡ್, ಸದ್ಗತಿಯ ಹಾದಿ ನೋಡ್. ಯಾಕೆ ಸಂಸಾರ ನಂಬ ಬ್ಯಾಡ? ಮತ್ತಿಷ್ಟು ಕೋಟ್ಯಾಂತರ ಜನ ಸಂಸಾರ ಮಾಡ್ತಾರ, ಅವ್ರೇನ್ ಹುಚ್ಚು ಹಿಡಿದದೇನು? ಅವ್ರೇನ್ ಶಾಣೆ ಇಲ್ಲ ಅಂತ ಸಂಸಾರ ಮಾಡ್ಲಿಕ್ಕತ್ತಾರ? ಸಂಸಾರ ಅಸಾರ ಅದ ಅಂತ ತಿಳ್ಕೊಂಡು ಮಾಡ್ಬೇಕು. ಯಾರು ಸಂಸಾರ ಮಾಡಬೇಡ್ರಿ ಅಂತ ಹೇಳಿಲ್ಲ, ಎಲ್ಲಾರು ಮತ್ತ ತ್ಯಾಗಿಗಳಾಗಿ ಹಿಮಾಲಯಕ್ಕೂ ಮತ್ತೆ ಎಲ್ಲೆಲ್ಲೂ ಹೊರಟು ಬಿಟ್ರೆ ಹೆಂಗ? ನಾವ್ ಎಲ್ಲಿದ್ದೀವಿ, ಯಾವ ಅವಸ್ಥೆ ಒಳಗಿದ್ದೀವಿ, ಯಾವ ಆಶ್ರಮದಾಗಿದ್ದೀವಿ, ಅಲ್ಲಿಂದಲೇ ನಮ್ಗ ಸುಖ ಸಂತೋಷ ಆನಂದ ಸಮಾಧಾನ ಪಡೀಲಿಕ್ಕೆ ಸಾಧ್ಯ ಅದ. ನಮ್ದು ಬರೇ ಹೊರಮುಖವಾಗಿ ನಡೆದದ. ಪರಾಂಚ ಖಾಣಿ ವ್ಯತ್ರಣತ್ ಸ್ವಯಂಭೂ, ಕಠೋಪನಿಷತ್ ಹೇಳ್ತಾ ಇದೆ, ನಮ್ಮ ಎಲ್ಲ ಇಂದ್ರಿಯ ವ್ಯಾಪಾರವು ಹೊರಮುಖವಾಗಿ ಆಗಿದೆ. ಆದರೆ ಕಶ್ಚಿತ್ ಧೀರ, ಸದ್ಗುರುಗಳ ಆಶೀರ್ವಾದದಿಂದ ಯಾವನೂ ಒಬ್ಬ ಧೀರ ಆ ಇಂದ್ರಿಯ ಸಮೂಹವನ್ನ ಒಳಗಡೆ ತನ್ನ ಆತ್ಮನ ಕಡೆ ನೋಡ್ಲಿಕ್ಕೆ ಹೇಳಿ ಯಾವನೋ ಒಬ್ಬ ಧೀರ ಆತ್ಮಕ್ ವಸ್ತುವನ್ನ ಪ್ರಾಪ್ತ ಆಗ್ತಾನ. ಆ ಧೀರ ನಾವ್ಯಾಕೆ ಆಗ್ಬಾರ್ದು? ನಾಯಮಾತ್ಮ ಬಲಹೀನೇನ ಲಭ್ಯ. ಆ ಧೈರ್ಯ ಆ ಸ್ಥೈರ್ಯ ನಮ್ಮಲ್ಲಿ ಇರ್ಬೇಕು. ನಮ್ಮ ಕಣ್ಣು ಮುಂದೆ ಅಲ್ರಿ, ನಮ್ಮ ಕಣ್ಣು ಮುಂದೆ ಅಲ್ಲ ಇಂತಹ ಪೂಜ್ಯರು ಇದ್ದವರು, ಅವ್ರ ವಾಣಿ ನಾವು ಕೇಳೀವಿ, ಅದನ್ನ ನಾವು ಎಷ್ಟು ಅಳವಡಿಸ್ಕೊಳ್ತೀವಿ ಅದಕ್ಕೆ ಮಹತ್ವದ. ಸುಮ್ಮನೆ ಒಂದು ಸ್ಪಿರಿಚುವಲ್ ಎಂಟರ್ಟೈನ್ಮೆಂಟ್ ಬಹಳ ಚಂದ ಹೇಳಿದ್ರಿ. ಇದಾದ್ಮೇಲೆ ಹೊರಗೆ ಹೋಗ್ತಾ ಮಾತಾಡ್ಕೋ, ಏನು ಮನಗಂಡು ಹೇಳಿದ್ರೆ ಭಾರಿ ಹೇಳ್ದ ಬಿಡ, ಚಲೋ ಅವನ್ ಸರ್ಟಿಫಿಕೇಟ್ ಕೊಟ್ಟು ನಮ್ಗೇನ್ ಬರುದದ? ಏನ್ ಚಲೋ ಅದನ್ನ ಏಕತರಿ ಓವಿ ಅನುಭವಾವಿ, ಒಂದು ಶರಣರ ಒಂದು ನುಡಿ ಆಯ್ತಪ್ಪ ಪೀರಿಯಡ್, ಅದು ನನ್ನ ಯಾವಾಗ್ಲೂ ಅದೇ ಇರ್ಬೇಕು ತಲೆಯೊಳಗೆ. ತತ್ಕಥನಂ ತಚ್ಚಿಂತನಂ ತನ್ನಿಧಿಧ್ಯಾಸನಂ ಯಾವಾಗ್ಲೂ ಕೂತ್ ಅನ್ಯಾವಾಚ ವಿಮುಂಚಥ ಉಪನಿಷತ್ ಹೇಳ್ತದೆ, ಬೇರೆ ಎಲ್ಲವನ್ನು ಮಾತಾಡೇ ಬೇಡ್ರಿ, ಯೋಚಿಸ್ಲೇಬೇಡ್ರಿ. ಅನ್ಯಾವಾಚ ಅಂದ್ರ ಅನವಶ್ಯಕವಾದ ಏನದ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬೇಡ್ರಿ. ನಾನು ಮನುಷ್ಯರಾಗಿ ಹುಟ್ಟಿ ನನ್ನ ಮೇಲೆ ನನ್ನ ಆದ್ಯ ಕರ್ತವ್ಯ, ಎಂದೆಂದಿಗೂ ಆನಂದದಿಂದ ಇರಬೇಕು. ಸುಳ್ಳೆ ಸಂಸಾರ ನಂಬ ಬ್ಯಾಡ್, ಇದ್ರ ಸಂಸಾರದ ಕತಿ ಏನ್ ಹೇಳ್ಬೇಕ್ರಿ ನಿಮ್ಗ?
ನನ್ಕಿಂತ ನಿಮ್ಗ ಚಲೋ ಗೊತ್ತದ. ಇದು ಅಸಾಳದ ಸುಳ್ಳದ ಕನಸಿನಂಗ ಅಂತ ಹೇಳ್ಯಾರ. ಕನಸಿನ್ಯಾಗ ಜನಕ ರಾಜಗ ಒಂದು ಕನಸು ಬಿದ್ದಿತ್ತಂತ ಗೊತ್ತದ, ಕೇಳಿ ನೀವು ಕತೆ ಅದನ್ನ. ಮಸ್ತ್ ಮಲ್ಕೊಂಡಾನ, ಕನಸು ಬಿದ್ದದ, ಕನಸಿನಾಗ ಭಿಕ್ಷಾ ಪಾತ್ರೆ ಹಿಡ್ಕೊಂಡಾನ, ಹರಕ ಅರ್ವಿ ಹಾಕೊಂಡಾನ, ಹೋಗಿ ಎಲ್ಲೋ ಒಂದು ಭಿಕ್ಷಾ ಬೇಡ್ಲಿಕತ್ತಾನ, ಯಾರೋ ಒಂದು ಭಿಕ್ಷಾ ಹಾಕ್ಯಾರ, ಅದ್ರೊಳಗ ಹಿಂಗ ಹಿಡ್ಕೊಂಡು ಅದು ಪಾಯಸ ಯಾರೋ ಹಾಕ್ಲಿಕತ್ತಾರ, ಅದನ್ನ ಹಾಕಿ ಹಿಂಗ ತಗೊಂಡು ಎಲ್ಲರ ಬಂದು ಕೂಡ್ಬೇಕಂತಾನ. ಮ್ಯಾಲಿಂದ ಯಾವ್ದೋ ಒಂದು ಹದ್ದು ಬಂದ ಠಕ್ ಅಂತ ಅದನ್ನ ತಗೊಂಡು ಹೋಯ್ತು, ಹಬ್ ಅಂತ ಒಗದ್ ಬಿಡ್ತು, ಎಲ್ಲ ನುಚ್ಚು ನೂರ್ ಆಗ್ಬಿಡ್ತು. ಇವಂಗ ಠಕ್ ಅಂತ ಹೆಸರಾಯ್ತು. ನೋಡ್ತಾನ, ಏ ಒಳ್ಳೆ ಮಂಚ ಅಂತ ಚಲೋ ಅದ, ಒಳ್ಳೆ ಬಟ್ಟೆ ಹಾಕೊಂಡಿನಿ, ಮತ್ತ ಆಗಲೇ ನಾನೇ ಇದ್ದೆ ಕನಸಿನಾಗ, ನಾನೇ ನನ್ನ ಕೈಯಾಗ ಭಿಕ್ಷಾ ಪಾತ್ರೆ ಇತ್ತು, ಮತ್ತೆ ಈಗ ನೋಡ್ಲಿಕ್ಕಿ ಇದು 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 ನಿಜವೋ ಅದು ನಿಜವೋ? ಅವಂಗ ಯಾವಾಗ ಕೂತ್ರ ಅದು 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 ನಿಜವೋ ಇದು ನಿಜವೋ ಅದು ನಿಜವೋ ಇದು ಒಂದ್ ರೀತಿಯಿಂದ ಧ್ಯಾಸ ಹತ್ರಿ ಅವಂಗ. ಅದು ನಿಜವೋ ಇದು ನಿಜವೋ ಎಲ್ಲಾರ್ಗ ಬಂದವ್ರಿಗೆಲ್ಲಾರ ಸ್ವಾಮಿಗಳ ಅದು ನಿಜವೋ ಇದು ನಿಜವೋ ಗೌಡ್ರ ಅದು ನಿಜವೋ ಇದು ನಿಜವೋ ಒಟ್ಟು ಎಲ್ಲರ ಬಂದವ್ರಿಗೆಲ್ಲ ಅದು ಅದು ನಿಜ ಎಲ್ಲ ಅಂದ್ರು ಸ್ವಲ್ಪ ಎಲ್ಲ ಆಗಿದೆ ಸ್ಕ್ರೂ ಅಂತ ತಿಳ್ಕೊಂಡು ಅವಂಗ ಹೌದಲ್ಲಪ್ಪ ನಾನೇ ನಾನೇ ಜನಕ ಜನಕ ಅಂತ ಏನ್ ಕರೀತಾರ ನಾನೇ ಇದ್ದೆ ಕನಸೊಳಗ ಈಗ ಎಚ್ಚರ ಒಳಗ ಜಾಗೃತ ಒಳಗೂ ನಾನೇ ಇದ್ದೀನಿ ಮತ್ತ ಆ ಎಲ್ಲಾ ರೀತಿಯ ಅನುಭವ ಆ ಹರಕ ಬಟ್ಟೆ ಹುಟ್ಟಿರ್ತಕ್ಕಂತಹ ನನ್ನ ಮನಸ್ಥಿತಿ ಆ ಹಪಾಪಿತನ ಹಸಿವು ಅವಾಗೂ ಇತ್ತು ಇವಾಗ ನೋಡ್ಲಿಕ್ಕೀನಿ ಹಿಂಗದ ಯಾವ್ದ್ ನಿಜ ಯಾವ್ದ್ ನಿಜ ಅವಂಗ ಆ ಅಂತರ್ಮುಖ ಆಗ್ಲಿಕ್ಕೆ ಆ ಒಂದು ಕನಸು ಸಾಕಾಯ್ತು. ಮಂದ ಮುಂದ ಅಷ್ಟಾವಕ್ರ ಮುನಿಗಳು ಬಂದ್ರು ಬೋಧ ಮಾಡಿದ್ರು ಅವಂಗ ಹೇಳಿದ್ರು ಲೋ ಅದು ಅದನ್ನೂ ಸುಳ್ಳು ಇದನ್ನೂ ಸುಳ್ಳು ಅಂತ ಹೇಳಿದ್ರು. ಅಂದ್ರ ಇದು ಜಾಗೃತ ಅವಸ್ಥೆ ಒಳಗೆ ನಾವು ಮಾಡುವಂತ ಎಲ್ಲ ವ್ಯಾಪಾರ ಎಲ್ಲ ನೋಡುವಿಕೆ ಮಾಡುವಿಕೆ ಹೇಳುವಿಕೆ ಕಲಿಯುವಿಕೆ ಮಾತಾಡುವಿಕೆ ಎಲ್ಲವೂ ಕೂಡ ಒಂದು ದೀರ್ಘ ಸ್ವಪ್ನ. ಹೌದು ಅಲ್ಲಿ ನೋಡ್ರಿ, ರಾತ್ರಿ ಮಲ್ಕೊಂಡಿರ್ತೀವಿ ಗಾಢ ನಿದ್ರೆಯೊಳಗಿದ್ದಾಗ ನಾನು ಪುರುಷನೋ ನಾನು ಸ್ತ್ರೀನೋ ನಾ ಈ ಜಾತಿಯವನು ನನ್ನ ಸ್ಟೇಟಸ್ ಏನು ನನ್ನ ಕಾರ್ ಏನು ನನ್ನ ಹೊಲ ಎಷ್ಟು ನನ್ನ ಮನಿ ಎಷ್ಟು ಯಾವ್ದಾರ ಒಂದು ನೆನಪಿರ್ತದ ಅಂದ್ರೆ ಆಸ್ ಗುಡ್ ಆಸ್ ಸತ್ತಂಗಿ ಅಲ್ರಿ. ನಿದ್ದೆ ಸಾವಿಗೆ ದೂರಿಲ್ಲ, ನೀ ಬುದ್ಧಿವಂತರನ್ನು ಕೇಳಿಲ್ಲ, ಶಿವಸ್ವರೂಪಕ್ಕೇನು ಕಡಿಮಿಲ್ಲ, ಇದು ಗೊತ್ತಿದ್ದ ಮಡಿವಾಳಿಗೆ ಬೇರಿಲ್ಲ. ಶಿವ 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 ದೂರಿಲ್ಲ, ತನ್ನಲ್ಲೇ ಹಾನ ಅವ ತೋರಿಲ್ಲ. ಸುಳ್ಳೆ ಸಂಸಾರ ನಂಬ ಬ್ಯಾಡ, ಸದ್ಗತಿಯ ಹಾದಿ ನೋಡ, ಶಿವ ನಿನ್ನಲ್ಲೇ ಹಾನ ಅಂತ ಗಟ್ಟಿ ವಿಚಾರ ಮಾಡ್, ಗಟ್ಟಿ ವಿಚಾರ ಮಾಡ್, ಗಟ್ಟಿತನ ಬೇಕ್ ನೋಡ್ರಿ, ನಿಶ್ಚಯ ಬೇಕ್. ನಮ್ದ ಹೆಂಗ ಅಲ್ಲಿ ಹೋದ್ರ ಅಲ್ಲೇ ಹೋದಂಗ, ಇಲ್ಲಿ ಬಂದ್ರೆ ಇಲ್ಲೇ ರೀ. ಅಂದ್ರ ಆ ಕಡೆ ಸಂಸಾರದಾಗ ಬಿದ್ರೆ ನಮ್ಮಂಗ ಯಾರು ಮಾಡ್ತಾರ್ರಿ, ನಮ್ಮಂಗ ಮದ್ವಿ ಯಾರು ಮಾಡ್ರಿ, ಎಷ್ಟು ಮಂದಿ ಬಂದಿದ್ರಿ, ಎಷ್ಟು ಮಂದಿ ಉಂಡ್ರಿ, ನೋಡ್ಬೇಕು ಹೆಂಗಿರ್ತದ ಅವ್ನು. ಏ ಅದು ಹೇಳಲಿಕ್ಕೆ ಹೋದ್ರೆ ಮತ್ತೆ ಇನ್ನೊಂದು ತಾಸು ಬೇಕಾಗ್ತದ ಬ್ಯಾಡ, ಇಲ್ಲಿ ಪುಷ್ಪಕ್ರು ನಾನು. ಸುಳ್ಳೆ ಸಂಸಾರ ನಂಬ ಬ್ಯಾಡ, ಸದ್ಗತಿಯ ಹಾದಿ ನೋಡ್, ಶಿವ ನಿನ್ನಲ್ಲೇ ಹಾನಪ್ಪ, ಸಚ್ಚಿತ್ ಆನಂದ ಸ್ವರೂಪ ನೀನೇ ಇದ್ದಿ, ಶಿವ ಮಂಗಲಮಯ ಸ್ವರೂಪ ನೀನೇ ಇದ್ದಿ, ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಆಚಾರ್ಯ ಹೇಳ್ತಾ ಇದ್ದಾರೆ, ನ ಮೃತ್ಯುರ್ ನ ಶಂಕ ನ ಮೇ ಜಾತಿ ಭೇದ, ಪಿತಾನೈವ ಮೇನೈವ ಮಾತಾ ಚ ಜನ್ಮ, ನ ಬಂಧುರ್ ನ ಮಿತ್ರನ್ ಗುರೋರ್ನೈವ ಶಿಷ್ಯ, ಚಿದಾನಂದ ರೂಪ ಶಿವೋಹಂ ಶಿವೋಹಂ. ನಾನು ಸಚ್ಚಿತ್ ಆನಂದ ಸ್ವರೂಪ ಶಿವನೇ ಇದ್ದೇನೆ. ಯಾಕೆ ಶಿವ ಇದ್ದೇನೆ? ನೀವು ಹೇಳ್ತೀರಿ ನಾವು ಹ್ಞೂ ಹ್ಞೂ ಅಂತೀವಿ, ಮತ್ತೆ ಇಲ್ಲಿಂದ ಗೇಟ್ ದಾಟಿ ಹಾಕಿಡ ಹೋದ ಮೇಲೆ ನಮ್ದು ನಮಗೆ ನಿಮ್ದು ನಿಮ್ಮ ಹಂಗಲ್ಲ. ಸ್ವಲ್ಪ ಸ್ವಲ್ಪ ವಿಚಾರ ಮಾಡಿ ನೋಡ್ಬೇಕು ಏನು ಶಾಸ್ತ್ರಗಳು ಗ್ರಂಥಗಳು ಪುರಾಣಗಳು ಎಲ್ಲ ಹೇಳ್ತಾರ ಹೆಂಗ್ ನಾನು ಆನಂದ ಸ್ವರೂಪ ಇದ್ದೀನಿ. ಆಗಲೇ ಹೇಳಿದ ಉದಾಹರಣೆ, ಆ ಗಾಢ ನಿದ್ರೆಯಲ್ಲಿ ಯಾವುದರ ಸಂಬಂಧವೂ ಇಲ್ಲದೆ ಎಲ್ಲ ಇಂದ್ರಿಯಗಳು ತನ್ನ ಎಲ್ಲಾ ವ್ಯಾಪಾರಗಳನ್ನ ಬಿಟ್ಟು ಆ ಆತ್ಮ ವಸ್ತು ಒಳಗೆ ಹೋಗಿ ಒಂದ್ಸಲ ಡುಬುಕಿ ಹೊಡೆದು ಹೊರಗೆ ಬಂದಿರ್ತಾವ, ಎಷ್ಟು ಫ್ರೆಶ್ನೆಸ್ ಅನಿಸ್ತದ. ನಿಜವಾಗಿ ಗಾಢ ನಿದ್ರೆಯಲ್ಲಿ ಹೇಗೆ ನಾವು ಯಾವುದು ಅವಲಂಬನೆ ಇಲ್ಲದೆ ಯಾರ ಸಂಬಂಧವೂ ಇಲ್ಲದೆ ಹೇಗಿರ್ತೀವೋ ಅದು ನಮ್ಮ ನಿಜ ಸ್ವರೂಪ. ಹಂಗೆ ನಾವಿರು
आतच यायचंय हो, बाहेर बघून बघून खूप झाले आता, बाहेरचं जग इतकं बघून झाले आता आत जायचं तेच राहिलंय, तेच पाहिजे आहे. बोलवा त्यांना पण आतमध्ये. हुट्टी बंदी यावल्ली मुंदे होगोदु यल्ली, गुर्तु इल्लदे मरेतु सत्तरे तिळिव यावल्ली, माझा माझा म्हणनी बाबा पडतो पेचात, अरे यमराजा पुढ तुझ्या संगड कोणी नाही जात, पक्का समजून विचार कर सोडून जातो सारे घर, पक्का समजून विचार कर सोडून जातो सारे घर, संत समागम मिळनी कर तू जन्माचा उद्धार, हुट्टी बंदी आवल्ली मुंदे होगो तू यल्ली, हुट्टी मुंदे होगो तू यल्ली, गुरुतु इल्लदे मरतु सत्तरे चिव जावल्ली, माझा माझा म्हणून मी बाबा पडतोस तू पेचात, नानु ನನ್ನದು ನಾನು ನನ್ನದು. ಸ್ವಲ್ಪ ನಿವಾಂತ ಶಾಂತ ಕೂತಾಗ ನೋಡ್ರಿ ನಮ್ಮ ಮನಸ್ಸಿನ ಆಲೋಚನೆಗಳು ಏನಿರ್ತಾವ, ಎದುರು ಬಗ್ಗೆ ಇರ್ತಾವ, ಈ ಎರಡು ಅಥವಾ ಮೂರು ಬಗ್ಗೆನೆ. ಒಂದು ನಾನು, ಎರಡನೇದು ನನ್ನದು, ಮೂರನೇದು ನಮ್ಮವರು. ಇಷ್ಟೇ ರೀ ನಮ್ಮ ಆ ಸುಂಬಳದಾಗಿನ ನಮ್ಮ ಇರ್ತದೆ ಅಲ್ಲೇ ಅಷ್ಟೇ. ನಮ್ಮ ನಾನು ನಮ್ಮವರು ನನ್ನದು, ನಾನು ನಮ್ಮವರು ನನ್ನ, ಇದ್ರ ಬಿಟ್ಟು ಬೇರೆ ಆ ಪರಿಗಣೆ ಇಲ್ಲ. ಆ ಸಂತರು ಯಾಕೆ ಈಗ ಸಿದ್ದೇಶ್ವರ ಸ್ವಾಮೀಜಿಯವರು ನೋಡಿದ್ರೇನೆ ಒಂದು ಆನಂದರಿಪ, ಅವ್ರ ಬಗ್ಗೆ ಮಾತಾಡಿದ್ರೆ ಒಂದು ಖುಷಿ. ಯಾಕೆ ಯಾರು ನಮ್ಮವರಲ್ಲ ಅಂತ ತಿಳ್ಕೊಂಡಿದ್ರು. ಯಾರು ನಮ್ಮವರಲ್ಲ ಅಂದ್ರೆ ಇಡೀ ಜಗತ್ತೇ ನಮ್ಮವರು. ಯಾ ಅವ್ರಿಗೆ ಇವ ನಮ್ಮವ, ಇವ ಬೇರೆ ಊರ್ನವ, ಇವ ಇವ ಈ ಪಂಥದವ, ಈ ಸೆಕ್ಟರ್, ಇದು ಏನು ಇರ್ಲಿಲ್ಲ. ಬಯಲು ಎಲ್ಲ, ಎಲ್ಲರೂ ಒಂದೇ, ಎಲ್ಲವೂ ಒಂದೇ ಅಂತ ಅನುಭವದಿಂದ ಆ ಮೇಲೆ ನಿಂತವರು. ಯಾವುದು ನಮ್ಮ, ಯಾರು ನಮ್ಮವರು ಅಲ್ಲ, ಖರೆ ಎಲ್ಲರೂ ನಮ್ಮವರು ಆ ಭಾವ ಒಳಗಿದ್ರು. ಅವ್ರ ಬಗ್ಗೆ ಏನ್ ಹೇಳ್ಬೇಕ್ರಿ, ಮೊನ್ನೆ ಜಮಖಂಡಿ ಕಡೆ ಒಂದು ಹೋಗಿದ್ದೆ, ಅದ ಹೇಳೋದಂದ್ರ ಮತ್ತೆ ಸಮಯ. ಜಮಖಂಡಿ ಹತ್ರ ಒಂದು ಚಿಕ್ಕ ಪಡಸಲ್ಗೆ ಅಲ್ಲಿ ಗ್ರಾಮಕ್ಕೆ ಹೋಗಿದ್ದೆ. ಒಬ್ರು ಅವ್ರ ಮನ್ಯಾಗ ಅಂದ್ರೆ ಹಿಂಗೆ ಕಾರ್ಯಕ್ರಮಕ್ಕೆ ಹೋದಾಗ ಅವ್ರ ಮನ್ಯಾಗ ಇಳ್ಕೊಂಡಿದ್ರು. ಮಧ್ಯಾಹ್ನ ಊಟ ಆಯ್ತು, ವಿಶ್ರಾಂತಿ ಆದ್ಮೇಲೆ ತೋರಿಸಿದ್ರು ಒಂದು ದೊಡ್ಡ ಹೊಸದೊಂದು ಇದು ತಗೊಂಡ್ ಬಂದ್ರು. ಶರ್ಟ್ ಪೀಸು ಬಿಳಿ ಬಿಳಿದು ಅಗದಿ ಕಾಸ್ಟ್ಲಿ ರೇಮಂಡ್ಸ್ ಗಿಮಂಡ್ಸ್ ಇತ್ತು ರೀ. ಹಿಂಗ್ ತಗೊಂಡು ಬಾಕ್ಸ್ ತಗೊಂಡ್ ಬಂದು ಅದ್ಮೇಲೆ ಒಂದ್ ನಾಲ್ಕು ಪುಸ್ತಕಗಳಿದ್ದು. ಇದು ಅಪ್ಪರ ದೇಹ ಬಿಡೋಕ್ಕಿಂತ ಮುಂಚೆ ಎರಡು ತಿಂಗಳ ನಮ್ಮ ಮನೆಗೆ ಬಂದಿದ್ರು ರೀ. ನಂಗೆ ಕೊಟ್ರು, ಅವ್ರಿಗೆ ಅವಾಗ ನಡಿಲಿಕ್ಕೆ ಸ್ವಲ್ಪ ವ್ಯತ್ಯಯ ಆಗ್ತಿತ್ತು. ಮನೆ ತನಕ ಕಾರ್ ಬರ್ತದೇನಪ್ಪ ಅಂತ ಹೇಳಿ ತಾವೇ ಬರ್ತೀನಂತ ಹೇಳಿ ಬಂದಿದ್ದು ನೋಡಿ ನಮ್ಮ ಮನೆಗೆ. ಅಂದ್ರೆ ಒಂದು ಸಣ್ಣ ಅವ್ರು ನೋಡ್ಲಿಕ್ಕೆ ಹೋದ್ರೆ ಯಾವುದೋ ಒಂದು ಸಹಕಾರಿ ಸಂಘದ್ರೊಳಗೆ ಒಂದು ಸಣ್ಣ ಕೆಲಸ ಮಾಡಿರ್ತಾರೆ. ಏನು ಬಹಳ ನೋಟೆಡ್ ಪರ್ಸನಾಲಿಟಿ ಅಲ್ಲ. ಅಕ್ಕರೆ ಅವ್ರು ಬಂದಾಗ ಬರ್ತೀನಪ್ಪ ಆ ಭಾಗಕ್ಕೆ ಬಂದಾಗ ನಿನ್ನ ಮನೆಗೆ ಬರ್ತೀನಂತ ಹೇಳಿ ಆ ಭಾಗಕ್ಕೆ ಬಂದಾಗ ನೆನಪು ಮಾಡಿ ಮನೆ ತನಕ ಬಂದು ಆಶೀರ್ವಾದ ಮಾಡಿ ಅದು ಅದು ಹ್ಯಾಂಗ್ ಇಟ್ಟುಕೊಂಡಾರಂದ್ರೆ ನನ್ನ ಜೀವನದ ಪೂರ್ತಿ ಕಮಾಯಿ ಅಪ್ಪವ್ರು ಕೊಟ್ಟಿರ್ತಕ್ಕಂತ ಇದು ಗಿಫ್ಟ್ ಅಂತ. ಅಂದ್ರೆ ಪ್ರತಿಯೊಬ್ಬರ ಮೇಲೆ ಅಷ್ಟು ನಿರ್ವ್ಯಾಜ್ಯ ಪ್ರೇಮ ರೀ. ಈಗಿನ ನಮ್ಮ ಪ್ರೇಮ ಹೆಂಗದಂದ್ರೆ ವ್ಯಾಪಾರಿ ಪ್ರೇಮ ರೀ. ನಮ್ದು ವ್ಯಾಪಾರಿ ಇಷ್ಟು ತಗೋ ಇಷ್ಟು ಕೊಡು, ಹೆಂಗ ಮಗನ ಮೇಲೆ ಬಹಳ ಪ್ರೇಮ ಅಲ್ರಿ. ಮಗನ ಸಲುವಾಗಿ ಸೊಸಿ ಮೇಲೆ ಸ್ವಲ್ಪ ಕಡಿಮೆ ಪ್ರೇಮ. ಯಾಕೆ ಸೊಸಿ ಮೇಲೆ ಪ್ರೇಮ ಅಂದ್ರೆ ಮಗ ಪ್ರೀತಿಯವ ಅಂತ. ಈಗ ಮಗನ ಮೇಲೆ ಪ್ರೇಮ ಎಷ್ಟದ ಆದ್ರೆ ಸ್ವಲ್ಪ ಕಡಿಮೆ ಪ್ರೇಮ, ಅರ್ಧ ಪ್ರೇಮ ಸೊಸಿ ಮೇಲೆ. ಸೊಸಿ ತಂದೆ ತಾಯಿ ಮೇಲೆ ಏನ್ ಸುಮ್ಮನೆ ಹಂಗ ಮನೆ ಬಂದಾಗ ಚಾಚಿ ಉಡ ಮತ್ತ ಅವ್ರ ಕಡೆ ಹೋದಾಗ ಅವ್ರು ಕೊಡ್ಬೇಕಲ್ಲ ನಮ್ಗೆ. ಹಿಂಗಾಗಿ ಪಶ್ಚಿದ ಅವಲಕ್ಕಿ ಉಪ್ಪಿಟ್ಟ ಇಷ್ಟೇ. ಇನ್ನ ಅಂದ್ರ ಈ ಪ್ರೇಮ ಕಡಿಮೆ ಹಾಕೋತ್ ಹೋತ್ರಿ. ಇನ್ನ ಸೊಸಿ ಅಪ್ಪನ ಫ್ರೆಂಡ್ಸ್ ಯಾರು ಊರಾಗಿದ್ರು ಯಾವಾಗೂ ಬರ್ತಾರಂದ್ರೆ ಬರೀ ಚಾ ಮೇಲೆ ಕೊಡಿಸ್ತು. ಇನ್ನು ಅವ್ರ ಕಡೆಯಿಂದ ನಮ್ಗೇನು ಲಾಭ ಅಲ್ಲ, ನಮಸ್ಕಾರ ಹೋಗ್ ಬರ್ರಿ ಅಂತ ಅಷ್ಟೇ. ನಮ್ದು ವ್ಯಾಪಾರಿ ಪ್ರೇಮ ಅಂದ್ರೆ ಕೊಡೋ ತಗೊಳ್ ವ್ಯವಹಾರ. ಇಲ್ಲಿ ಏನಿಲ್ಲ, ನಿರ್ವ್ಯಾಜ್ಯ ಪ್ರೇಮ, ಯಾವ್ದು ಕಾರಣರಹಿತ ಪ್ರೇಮ ಅದು ಅಪ್ಪವ್ರದಾಗಿತ್ತು. ಹಿಂಗಾಗಿ ಇಡೀ ಜಗತ್ತೇ ಅವ್ರದಾಗಿತ್ತು, ಇಡೀ ಜಗತ್ತೇ ಅವ್ರ ಮೇಲೆ ಪ್ರೀತಿ ಮಾಡ್ತಿದ್ರು. ಹಂಗ ವ್ಯಕ್ತಿತ್ವ ಹಂಗಿತ್ತು. ಹಂಗ ನಮಗೂ ಬದುಕಲಿಕ್ಕೆ ಬರ್ತದ,
ನಮ್ಮ ಕಣ್ಮುಂದೆ ಅವ್ರ ಆದರ್ಶರಿದ್ದಾರೆ ಅಂದ್ರೆ ಏನ್ ಬೇಕಾಗ್ತಾರೆ? ಯಾಕ ಪ್ರೀತಿ, ಯಾಕ ಪ್ರೇಮ, ನಿರ್ವ್ಯಾಜ್ಯ ಪ್ರೇಮ ಬಗ್ಗೆ ಮಾತಾಡ್ಬೇಕಂದ್ರೆ, ಎಲ್ಲಿ ಪ್ರೇಮದ ಅಲ್ಲಿ ಆನಂದದ, ಎಲ್ಲಿ ಪ್ರೇಮದ ಅಲ್ಲಿ ಪ್ರೇಮ, ಎಲ್ಲಿ ಇರ್ತದ್ರಿ? ಎಲ್ಲಿ ಏಕತ್ವದ ಅಲ್ಲಿ ಪ್ರೇಮದ. ಇವ ಬ್ಯಾರೆ ಅವ, ಇವ ಹೀನ ಕುಲದವ, ಇವ ಕಲ್ತವ ಅಲ್ಲ, ಇವ ಮಂದ ಬುದ್ಧಿ. ಹಿಂಗೆ ನಾವು ಭೇದ ಮಾಡ್ಕೋತ ಹೋದ್ರ ಸಾವಿರಾರು ರೀತಿಯಿಂದ ಭೇದ ಮಾಡ್ಲಿಕ್ಕೆ ಆಗ್ತದ. ಆ ಭೇದ ಎಲ್ಲಾ ಭೇದ ಮರೆತು ಸಕಲರಿಗೂ ಸ್ಥಳವಿದೆ ನಮ್ಮ ಈ ಶಿವಯೋಗ ಮಂದಿರದಲ್ಲಿ. ಹಂಗ ಎಲ್ಲಾರು ನಮ್ಮವರು. ಹಂಗ ಯಾರು ಅವ್ರ ಕಡೆ ಬಾರದೇ ಇರೋದು ಯಾರು ಇಲ್ಲ. ಯಾವ ಊರಾಗ ಹೋಗಿದ್ರು ನಮ್ಗೆಲ್ಲರು, ನಾವು ದೂರ ಹೋಗಿದ್ರ ಮೊದ್ಲ ಒಂದ್ 30 ವರ್ಷದಿಂದ ವಿಜಾಪುರ ಅಂದ್ರೆ ಗೋಲ್ಗುಮ್ಮಟ್ ವಿಜಾಪುರನವ್ರೇನ್ ಅಂತ ಕೇಳ್ತಾ ಇದ್ರು. ಈಗ ಇತ್ತಿತ್ತಲಾಗ ಹೋಗ್ಬೇಕಾದ್ರೆ ಒಂದು 25 ವರ್ಷ ಓ ವಿಜಾಪುರ ಅಂದ್ರೆ ಸಿದ್ದೇಶ್ವರ ಸ್ವಾಮೀಜಿಯವರು ವಿಜಾಪುರ ಅಂತ ಅವ್ರ ಬಗ್ಗೆ ಏನ್ ಹೇಳ್ಬೇಕು? ವಾಣಿ ಕುಂಠಿತ ಆಗ್ತದ. ಮಾಝಾ ಮಾಝಾ ಮಣುನಿ ಬಾಬಾ ಪಡ್ತೋಸ್ತು ಪೇಸಾ. ಯಾವ್ದು ನಮ್ಗೆ ಬಂಧನ ಆಗ್ಯದ? ಅಹಂ ಮಮೇ ತ್ಯಯಂ ಬಂಧಃ ನಾಹಂ ಮಮೇತಿ ಮುಕ್ತತ. ನಮ್ಗೆ ಬಂಧನ ಬಂಧನ ಆಗ್ಯದಂದ್ರ ಯಾರ ಕುರ್ಚಿ ಮೇಲೆ ಕೂತೀವಿ, ಯಾರ ಕಂಬಕ್ ಕಟ್ಟಿ ಹಾಕ್ಯಾರಲ್ಲ, ಇದೆ ನಾನು ನನ್ನದು, ನಾನು ನನ್ನದು. ಯಾವಾಗ್ಲೂ ಹಿಂಗ ನಾನು ನಂದು, ನಾನು ನಂದು. ಒಂದ್ ಹುಡುಗ ಚಲೋ ಆಕ್ಟಿಂಗ್ ಮಾಡ್ಲಿಕ್ಕಿದ್ದ, ಮುದುಕನ್ ಗತೆ ಹಿಂಗ್ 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 ಗೋಣ ಕೈಯಾಗ ಹಿಂಗ್ ಕೋಲ್ ಹಿಡ್ಕೊಂಡು ಹಿಂಗ್ ಹಿಂಗ್ ಆಕ್ಟಿಂಗ್ ಮಾಡ್ಲಿಕ್ಕಿದ್ದ. ಎಲ್ಲರಂದ್ರೆ ಏನ್ ಪಕ್ಕ ಮುದುಕನ್ ಗತೆ ಮಾಡ್ತಾನವ್ರಂತ. ನಾನು ಮತ್ತ ಶಾಲಿ ಒಳಗೆ ಫ್ಯಾನ್ಸಿ ಡ್ರೆಸ್ ಆದ್ಮೇಲೆ ಕೇಳಿದೆ, ಏ ತಮ್ಮ ಆ ಮುದುಕರು ಹಿಂಗ್ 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 ಗೋಣ ಅಳಗ್ಯಾಸ್ತಾರಲ್ಲ, ಅದ್ ಯಾಕೆ ಅಳಗ್ಯಾಸ್ತಾರ? ಎಲ್ಲ ಚಿಡಿ ಚುಪ್ ಸುಮ್ ಕೂತ್ರು. ಒಬ್ಬ ಚೂಟಿ ಹುಡುಗ ಇದ್ದ, ಸರ್ ನಾನು ಹೇಳ್ತೀನಿ ಸರ್ ಅಂತ. ಹೇಳಪ್ಪ ಏನ್ ಹಿಂಗ್ ಹಿಂಗ್ ಗೋಣ ಯಾಕೆ ಕತ್ತೆ ಯಾಕೆ ಅಳಗ್ಯಾಡ್ತದೆ ಹೇಳಪ್ಪ ಅಂತ. ಏನಿಲ್ರಿ ಸರ, ಆ ನಟ್ಟ ಬೋಲ್ಟ ಡಿಲ್ಲ ಆಗಿತ್ತು ಹಿಂಗ್ ಹಿಂಗ್ ಆಗತ್ತೆ. ಅರೇ ಉತ್ತರ ಹಂಗಿಲ್ಲ, ನಟ್ಟ ಬೋಲ್ಟ ಅಲ್ಲಿ ಡಿಲ್ಲ ಆಗಿರಂಗಿಲ್ಲ, ಇಲ್ಲಿ ಡಿಲ್ಲ ಆಗಿರ್ತಾವ. ಹೆಂಗ ವಯಸ್ಸಿದ್ದಾಗ ಇವನ್ ಮೆರಿತಿರ್ತಾನ ನೋಡ್ರಿ, ಆಗ ಹೇಳ್ತಿನಲ್ಲ ಭಗವಂತ ಪಟ್ಟಾನ ಪಟ್ಟು ಮರ್ತಾನ ಇವ ಮೆರಿತಾನ. ಹೆಂಗ ವಯಸ್ಸಿದ್ದಾಗ ನೋಡಿದ್ರೇನ ಕಾರ್ 45 ಲಕ್ಷ ಹಿಂಗ ಕ್ಯಾಶ್ ಅಂಡ್ ಕ್ಯಾರಿ ಮಾಡಿನಿ. ಯಾರ್ದು ಕಾರ್ ಅದ? ನಂದ. ಅಯ್ಯಜ್ ಬೇಡ್ರ ನಂದ ಕಾರ್ ಅದ ಕಾಣ್ತೈತಲ್ಲ ಈ ಪೌಳಿ ಬಿಟ್ಟು ಆ ಕಡೆ ಅಲ್ಲಿ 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 ಮನಿ ಕಟ್ಸಿವ್ ನೋಡ್ರಿ. ಇಲ್ಲಿ ನಾಕಂತಸ್ತ ಮನಿ ಯಾರ್ ಕಟ್ಸ್ಯಾರ ಅಂತ ತಿಳ್ಕೊಂಡ್ರಿ? ಯಾರ ಅವ ಅವಂಗೇನ್ರಿ? ನಂದ ಮನಿ ಅದ, ನಾನು ಕಟ್ಸಿನಿ. ಅಲ್ಲಿ ನೋಡ್ರಿ ರಾಜ್ಕುಮಾರ್ ಐತಿ, ಎರಡು ಹುಡುಗರು, ಯಾರು ಅವ್ರ ಮಕ್ಕಳವ್ರು. ನಂದು ಹೊಲ ಹೊಲ ನೋಡ್ರಿ, ಮುದ್ದು ಮುದ್ದು ಕಷ್ಟಪಟ್ಟು ಬೆಳೆಸಿ ಹೆಂಗ್ ಹೆಂಗ್ ಬಂದಾವ ನೋಡ್ರಿ. ಬ್ಯಾಳಿ ನೋಡ್ರಿ, ಬೆಳಿ ಬೆಳಿ ನೋಡ್ರಿ, ನೋಡ್ರ ಖುಷಿ ಆಗ್ಬೇಕು. ಯಾರು ಮಾಡಿರ ಅದೆಲ್ಲ? ವಯಸ್ಸಾದ್ಮೇಲೆ ಏನಪ್ಪ ಇದ್ರಾಗಿಂದ ಯಾವ್ದು ನನ್ ಜೊತೆ ಬರಂಗಿಲ್ಲಪ್ಪ. ಕಾಲಾಗಿನ ಕಸ ಮಾಡ್ಯಾರ, ಮೂಲ ಹೋಗದಾರ, ಹಾರ ಗೋಳಿ ಚೀಲ ಮೇಲೆ ಕೂತು ಪಟ್ಟಂಗ್ ಕುಡಿಬೇಕು, ಕುಡಿಸ್ದಂಗ್ ಕುಡಿಬೇಕು, ಪಟ್ಟಂಗ್ ತಿನ್ಬೇಕು. ವಯಸ್ಸಿದ್ದಾಗ ಹಿಂಗ ಮೀಸಿ ಮೇಲೆ ಕೈ ಹಾಕಿ ಪುರುಷ ಸಿನಿಮಾ ಮೆರಿತದ. ಈಗ ನಂದಲ್ಲ, ನಾನಲ್ಲ, ನಂದಲ್ಲ, ನಂದಿಂದಲ್ಲ, ನೀನೇ ಅಲ್ಲ, ನಿನ್ನದೇ ಅಲ್ಲ. ಅಹಂ ಮಮೇ ತ್ಯಯಂ ಬಂಧಃ ನಾಹಂ ಮಮೇತಿ ಮುಕ್ತತ. ನಾನು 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 ಅದಲ್ಲ, ಇದೆ ನಮ್ಮ ಬಂಧನಕ್ಕೆ ಕಾರಣದ. ಈ ನಾನಿಂದ ಬಿಡುಗಡೆ ಆಗೋದೇ ನಿಜವಾದ ಮುಕ್ತಿ. ಚಾರ ದಿನ ಕಿ ಚಾಂದನಿ ಹೈ ಫಿರ್ ಅಂಧೇರಿ ರಾತ್, ಚಾರ ದಿನ ಕಿ ಚಾಂದನಿ ಹೈ ಫಿರ್ ಅಂಧೇರಿ ರಾತ್. ಅರೆ ಸೋಚ ಸಮಝ ಕರ ಚಲನಾ ಪ್ಯಾರೇ ಸಾಥ್, ಸೋಚ ಸಮಝ ಕರ ಚಲನಾ ಪ್ಯಾರೇ ಮತಲಬ ಕೇ ಸಾಥ್. ಏಕ ದಿನ ಐಸಾ ಆಯೇಗಾ ಘರ ಭರ ಛೋಡ್ ಕೆ ಚಲೇಗಾ, ಏಕ ದಿನ ಐಸಾ ಆಯೇಗಾ ಘರ ಭರ ಛೋಡ್ ಕೆ ಚಲೇಗಾ. ಸಾಗರ ಪೇ ಮಾಯಾ ಧೋಕಾ ಕರೆಗಾ, ಹುಟ್ಟಿ ಬಂದಿಯಾವಲ್ಲಿ ಮುಂದೆ ಹೋಗೋದು ಎಲ್ಲಿ, ಹುಟ್ಟಿ ಬಂದಿಯಾವಲ್ಲಿ ಮುಂದೆ ಹೋಗೋದು ಎಲ್ಲಿ. ಗುರುತು ಇಲ್ಲದೆ ಮರೆತು ಸತ್ತರೆ ತಿಳಿಯುವ ಜಾವಲ್ಲಿ, ಗುರುತು
ಇಲ್ಲದೆ ಮರೆತು ಸತ್ತರೆ ತಿಳಿಯುವ ಜಾವಲ್ಲಿ ಚಾರ ದಿನ ಕಿ ಚಾಂದನಿ ಹೈ ಫಿರ್ ಅಂಧೇರಿ ರಾತ್ ಸೋಚ ಸಮಜ ಕರ ಚಲನಾ ಪ್ಯಾರೆ ಮತಲಬ್ ಕೆ ಸಾಥ್ ನಮ್ಮ ಜೀವನ ಹೆಂಗಿರ್ಬೇಕಂದ್ರ ಮುಂದೆ ಯಾವ್ದಾರ ಒಂದು ಗುರಿ ಇರ್ಬೇಕು ಹಿಂದ ಗುರು ಇರ್ಬೇಕು ಹಂಗ ಇದ್ರ ಆ ಜೀವನಕ್ಕ ಜೀವನ ಅಂತಂತಾರ ಇಲ್ಲಾದ್ರ ಸ್ವಾಮೀಜಿಯವ್ರು ಹೇಳ್ತಾರ ದಿಸ್ ಲೈಫ್ ಇಸ್ ಶಾರ್ಟ್ ದ ವ್ಯಾನಿಟೀಸ್ ಆಫ್ ದ ವರ್ಲ್ಡ್ ಆರ್ ಟ್ರಾನ್ಸಿಯಂಟ್ ದೋಸ್ ಅಲೋನ್ ಲಿವ್ ಹೂ ಲಿವ್ ಫಾರ್ ಅದರ್ಸ್ ರೆಸ್ಟ್ ಆರ್ ಮೋರ್ ಡೆಡ್ ದನ್ ಅಲೈವ್ ಈ ಮನುಷ್ಯ ಜೀವನದ ಘನತೆ ಏನದಪ್ಪ ಎಷ್ಟದ ನೋ ಬುಕ್ಸ್ ನೋ ಸ್ಕ್ರಿಪ್ಚರ್ಸ್ ನೋ ಸೈನ್ಸಸ್ ಕ್ಯಾನ್ ಎವರ್ ಇಮ್ಯಾಜಿನ್ ದ ಗ್ಲೋರಿ ಆಫ್ ಸೆಲ್ಫ್ ದಟ್ ಅಪಿಯರ್ಸ್ ಆಸ್ ಅ ಮ್ಯಾನ್ ಜಗತ್ತಿನಾದ್ಯಂತ ಯಾವ ಪುಸ್ತಕ ಯಾವ ಗ್ರಂಥ ಯಾವ ವಿಜ್ಞಾನ ಯಾವ ಸೈನ್ಸ್ ಈ ಮನುಷ್ಯನಲ್ಲಿ ಹುದುಗಿರತಕ್ಕಂತಹ ಅಪಾರವಾದ ಶಕ್ತಿ ಸಾಮರ್ಥ್ಯ ಘನತೆ ಗೌರವ ಅದರ ಬಗ್ಗೆ ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ವರ್ಣನೆ ಮಾಡುವುದು ಮುಂದಿನ ಮಾತು ಚಾರ ದಿನ ಕಿ ಚಾಂದನಿ ಹೈ ಫಿರ್ ಅಂಧೇರಿ ರಾತ್ ಸೋಚ ಸಮಜ ಕರ ಚಲ್ನಾ ಪ್ಯಾರೆ ಮತಲಬ್ ಕೆ ಸಾಥ್ ಏಕ ದಿನ ಐಸಾ ಆಯೇಗಾ ಘರ್ ಭರ ಛೋಡ್ ಕೆ ಚಲೇಗಾ ಝೂಠಿ ಭವ ಸಾಗರ್ ಪೇ ಮಾಯಾ ಧೋಖಾ ಕರೇಗಾ ಇದೇ ಶಾಶ್ವತದ ಇದೇ ನಿತ್ಯದ ಇದೇ ಪರಿಪೂರ್ಣದ ಇದೇ ನಂಗ ಸುಖ ನೆಮ್ಮದಿ ಶಾಂತಿ ಕೊಡೋದದ ಇದು ಅಂದ್ರೆ ಯಾವುದು ಈ ಶರೀರ ಈ ಜೀವ ಭಾವ ಇಟ್ಕೊಂಡು ಇದೇ ನಂಬಿಕೊಂಡು ಏನ್ ಕೂತೀವಿ ಇದು ಯಾವಾಗ ಢಮಾರ್ ಅಂತದ ಹೇಳಿ ಬರಂಗಿಲ್ಲ ಈ ಸುಳ್ಳಿನ ಮೇಲೆ ನಾವೇನ್ ಮನಿ ಕಟ್ಟಿರ್ತೀವಿ ಪಾಯಾನೆ ಅದು ಬುನಾದಿನೇ ಚೆನ್ನಾಗಿ ಸರಿಯಾಗಿಲ್ಲ ಅಂದ್ಮೇಲೆ ಆ ಬಿಲ್ಡಿಂಗ್ ಹ್ಯಾಂಗ್ ಕಟ್ಲಿ ನಿಂದಿರ್ಲಿಕ್ಕೆ ಸಾಧ್ಯ ರೀ ನಮ್ಮ ಮೂಲ ಭಾವನೆ ಎಲ್ಲಿ ತಪ್ಪದಂದ್ರ ನಾನೇ ಈ ಶರೀರ ಅಂದ್ರೆ ನಾನು ನಾನಂದ್ರೆ ಈ ಶರೀರ ನಿಜವಾಗ್ಲೂ ಈ ಶರೀರ ನಾನ ಸ್ವಲ್ಪ ವಿಚಾರ ಮಾಡ್ಬೇಕು ಯಾರ್ದಾರೆ ಕೈ ಕಟ್ಟಾದ್ರೆ ಏನಂತೀವಿ ನನ್ನ ಕೈ ಕಟ್ಟಾಯ್ತು ಅಂದ್ರೆ ನಾನ್ ಬ್ಯಾರೆ ನನ್ನ ಕೈ ಬ್ಯಾರೆ ನನ್ ಯಾಕೋ ತಲೆ ನೋಯಿಸ್ಲಿಕ್ಕದ ಅಂತಂತೀವಿ ಅಂದ್ರೆ ಈ ತಲಿ ಬ್ಯಾರೆ ನಾನು ಬ್ಯಾರೆ ಅಂದ್ರ ಷಷ್ಠಿ ವಿಭಕ್ತಿ ಏನ್ ಹೇಳ್ತದಂದ್ರ ನನ್ನದು ಯಾವ್ದದ ಅದು ನಾನಲ್ಲ ಫಾರ್ ಎಕ್ಸಾಂಪಲ್ ನನ್ನ ಕುರ್ಚಿ ಅಂದ್ರ ನಾನು ಬ್ಯಾರೆ ನನ್ನ ಕುರ್ಚಿ ಬ್ಯಾರೆ ನನ್ನ ಮನೆ ಅಂದ್ರ ನಾನು ಬ್ಯಾರೆ ನನ್ನ ಮನೆ ಬ್ಯಾರೆ ನನ್ನ ನಾಯಿ ಅಂದ್ರ ನಾನೇ ನಾಯಿ ಏನು ಅಲ್ಲ ನಾನು ಬ್ಯಾರೆ ನಾಯಿ ಬ್ಯಾರೆ ಹಾಗೆ ನನ್ನ ಶರೀರ ನನ್ನ ದೇಹ ಅಂತ ಕರೆಯಲ್ಪಡ್ತದ ಅಂದ್ರೆ ಈ ದೇಹ ನಾನಲ್ಲ ಈ ದೇಹಕ್ಕೆ ಮಾತಾಡ್ಲಿಕ್ಕೆ ನೋಡ್ಲಿಕ್ಕೆ ಕೇಳಲಿಕ್ಕೆ ಹೇಳಲಿಕ್ಕೆ ಇದ ಚಲನವನ ಮಾಡ್ಲಿಕ್ಕೆ ಕೊಡ್ತಿರ್ತಕ್ಕಂತ ಶಕ್ತಿ ಯಾವ್ದದ ಅದು ನಮ್ಮೊಳಗೆ ಅದ ಹೊರಗಡೆಯಲ್ಲೂ ಇಲ್ಲ ಯಾವ ಸ್ಥಾನ ವಿಶೇಷಕ್ಕೂ ಹೋಗುವ ಅವಶ್ಯಕತೆ ಇಲ್ಲ ಅಥವಾ ಯಾವುದೋ ಒಂದು ಕಾಲ ವಿಶೇಷಕ್ಕಾಗಿ ಕಾಯುವ ಅವಸ್ಥೆ ಇಲ್ಲ ಅಥವಾ ಎಲ್ಲೋ ಬೇರೆ ಕಡೆ ಅದ ಬೇರೆ ಒಳಗದ ಅಂತಲ್ಲ ಆ ವಸ್ತು ಎಲ್ಲೆಲ್ಲಿಯೂ ಅದ ಅಂದ್ರೆ ಇಲ್ಲಿಯೂ ಅದ ಎಲ್ಲರೊಳಗೆ ಅದ ಅಂದ್ರೆ ನನ್ನ ಒಳಗೂ ಅದ ಯಾವಾಗ್ಲೂ ಅದಂದ್ರೆ ಇವಾಗ್ಲೂ ಅದ ಆ ವಸ್ತುವನ್ನ ಆತ್ಮತತ್ವವನ್ನ ತಿಳ್ಕೊಂಡು ಆನಂದ ಪಡೀಲಿಕ್ಕೆ ಎಲ್ಲಿಯೂ ಹೋಗ್ಬೇಕಾಗಿಲ್ಲ ಏನು ಮಾಡಬೇಕಾಗಿಲ್ಲ ಏನು ಪಡೆಯಬೇಕಾಗಿಲ್ಲ ಇದ್ದಂಗಿರೋ ಸಿದ್ದೇಶ್ವರ ಅಂತ ಹೇಳ್ತಾರ ಜೈಸೆ ತೈಸೆ ಹ್ಯಾಂಗಿದ್ದೀವಿ ಹಾಂಗ ಆನಂದದಿಂದ ಇರ್ಲಿಕ್ಕೆ ಯಾರು ಗಂಟು ಹೋಗಿದ್ರಿ ನಮ್ದೇನದ ಮುಂದು ಸುಖ ಅದ ಮುಂದು ಸುಖ ಅದ ಮುಂದು ಸುಖ ಅಂತ ಮುಂದೆ ಹಾಕ್ತೀವಿ ಸಣ್ಣವರಿದ್ದಾಗ ಬೋರ್ಡ್ ಎಕ್ಸಾಮ್ ಆದ್ಮೇಲೆ ಸುಖ ಟೆಂತ್ ಪಾಸ್ ಆದ್ಮೇಲೆ ಸುಖ ಆಯ್ತು ಟೆಂತ್ ಪಾಸ್ ಆಯ್ತು ಸುಖ ಸಿಗ್ತಾ ಇಲ್ಲ ಕಾಲೇಜ್ಗೆ ಹೋದ್ಮೇಲೆ ಸುಖ ಒಳ್ಳೆ ಕಾಲೇಜ್ ಒಳಗೆ ಅಡ್ಮಿಷನ್ ಆಯ್ತಪ್ಪ ಸಿಕ್ತು ಡಿಗ್ರಿ ಆದ್ಮೇಲೆ ಸುಖ ಅಂತಿ ಒಳ್ಳೆ ಡಿಗ್ರಿ ಸಿಕ್ತು ಈಗ ಸುಖ ಇಲ್ಲರಿ ನೌಕರಿ ಸಿಗ್ಬೇಕಲ್ರಿ ನೌಕರಿ ಸಿಕ್ತಪ್ಪ ಚಲೋ ಈಗ ನೌಕರಿ ಒಳಗ ಸಿಕ್ತು ಸುಖ ಇಲ್ರಿ ಇನ್ನ ಮುಂದೆ ಚಲೋ ನೌಕರಿ ಪಗಾರ ವಾಡ್ ಆಗ್ಬೇಕು ರೀ ಅವಾಗ ಸುಖ ಆಯ್ತಪ್ಪ ಇನ್ಕ್ರಿಮೆಂಟ್ ಆಯ್ತು ಈಗ ಸುಖ ಇಲ್ರಿ ನೌಕರಿ ಆಯ್ತ್ರಿ ಈಗ ಚೌಕ್ರಿ ಮದುವೆ ಆದ್ಮೇಲೆ ಸುಖ ಆಯ್ತು ಮದುವೆ ಆಯ್ತು ಅವಾಗ ಸುಖ ಸಿಕ್ತಾ ಏ ಮದುವೆ ಆತ್ರಿ ಆದ್ರೆ ಮಕ್ಕಳಾದ್ಮೇಲೆ ಸುಖ ಆಯ್ತಪ್ಪ ಮಕ್ಕಳಾದ್ರು ಈಗ ಸುಖ ಸಿಕ್ತಾ ಒಟ್ಟ ಸುಖ ಮುಂದ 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 ಆಯ್ತು ಮಕ್ಕಳಾದ್ರು ಈಗ ಸುಖ ಇಲ್ಲ ಮಕ್ಕಳು ಶಾಲೆಗೆ ಹೋದ್ಮೇಲೆ ಮಕ್ಕಳು ದೊಡ್ಡವರಾದ್ಮೇಲೆ ಸುಖ ಮಕ್ಕಳು ಮದುವೆ ಆದ್ಮೇಲೆ ಸುಖ ಈಗ ಮಕ್ಕಳು ಮದುವೆ ಆಗ್ಯಾರ ಮೊಮ್ಮಕ್ಕಳ ಮಾರಿ ಒಂದು ನೋಡಿದ್ರೆ ಹೌದಾ ಗಂಡಗಬ್ರು ಒಟ್ಟ ಸುಖ ಇದು ಒಂದ್ ರೀತಿಯಿಂದ ಮೃಗಜಾಲ ಇದ್ದಂಗ ಮುಂದ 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 ಅಂತ ಹಾಕೋತೀವಪ್ಪ ಮುಂದ ಇಲ್ಲ ಇಂದ ಈಗಲೇ ಇಲ್ಲೇ ಅದ ಅಂತ ನಮ್ಮ ಭಾವನೆ ಒಳಗೆ ಬದಲಾವಣೆ ಆಗ್ಬೇಕು ಸಣ್ಣ ಹುಡುಗರು ಆಟ ಆಡ್ತಿರ್ತಾರ ನೋಡ್ರಿ ಅವ್ರು ಮಾಡ್ತಿರ್ತಾರ ಹಿಂಗ ಹಿಂಗ ನೋಡ್ರೆ ಒಂದ್ ಜಾಗ ತೋರಿಸ್ತೀನಿ ಸ್ವಾಮಿಗಳ ಈ ಸಣ್ಣದಲ್ರಿ ಇದಕ್ಕೆ ದೊಡ್ಡದ್ ಮಾಡ್ತೀನಿ ಈ ದೊಡ್ಡದಕ್ಕೆ ಸಣ್ಣದ್ ಮಾಡ್ತೀನಿ ನೋಡ್ರೆ ನೋಡ್ರೆ ಆಯ್ತು
ದೊಡ್ಡದಕ್ ಸಣ್ಣ ಸಣ್ಣದಕ್ ಸಣ್ಣ ದೊಡ್ಡದ್ ಮಾಡಿದೆ ಹೌದಲ್ರಿ. ಇದು ನೋಡ್ರೆ ಇದಕ್ಕೆ ಇಲ್ಲಿ ತಿಳಿಸ್ತೇನೆ ಅಂದ್ರೆ ಈ ಬಟ್ಟಿನ ಹೋಗಿ ಈ ಬಟ್ಟಿಗೆ ಮಾಡೋದು ಅಷ್ಟೇ ಮಾಡೋದ್ರಿ. ನಾವು ಬಡಬಡ್ಕೊಂಡು ಏನ್ ಪ್ರಪಂಚ ಮಾಡ್ತೀವಲ್ಲ ಅದು ಏನಾಯ್ತು ಅದು ಏನ್ ಮಾಡಿ ಅದು ಹಿಂಗೆ ಯಾಕಾಯ್ತು ಅದನ್ನೆಲ್ಲ ಬಿಟ್ಟು ನಮ್ಗೆ ನಮ್ಮ ಪ್ರಾರಬ್ಧ ಪ್ರಾರಬ್ಧ ಅಂತದಲ್ಲ ಪೆಹಲೆ ಬನ ಪ್ರಾರಬ್ಧ ಪೀಚೆ ಬನ ಶರೀರ್ ನಮ್ಮ ಪ್ರಾರಬ್ಧೊಳಗೆ ಆಗೋದಿದ್ರ ಕತ್ತಿ ಹಿಡಿದು ಅದು ಮಾಡಿಸ್ತದ ಕತ್ತಿ ಅಂದ್ರೆ ಗೋಣು ಹಿಂಗ ಮಾಡಿಸ್ತದ ಬ್ಯಾಡ ಅಂದ್ರು ಮಾಡಿಸ್ತದ ಅದು. ಆದ್ರ ಪ್ರಪಂಚ ಪ್ರಾರಬ್ಧ ಮೇಲೆ ಬಿಟ್ಟು ಪರಮಾರ್ಥ ಮಾತ್ರ ಪರಮ ಅರ್ಥ ಅದು ಮಾತ್ರ ನಾವು ಪ್ರಯತ್ನದಿಂದ ಸಾಧಿಸಲೇಬೇಕು. ಆ ಸಾಧಿಸಲೇ ಸಲುವಾಗಿನೇ ನಮ್ಗೆ ಈ ಮಾನವ ಜನ್ಮ ಸಿಕ್ಕದ. ಇದನ್ನ ಬಹಳ ದೊಡ್ಡದು ಅಂತ ಹೇಳಿದ್ದಾರೆ. Awake and arise, stop not till you reach your goal. Awake and arise, stop not till you reach your goal. This is what said Swami Vivekanand. Do not think about the past, do not worry about future. Do not think about the past, do not worry about future. Live in the present and always be happy. ಹುಟ್ಟಿ ಬಂದಿಯಾವಲ್ಲಿ ಮುಂದೆ ಹೋಗೋದು ಎಲ್ಲಿ ಹುಟ್ಟಿ ಬಂದಿಯಾವಲ್ಲಿ ಮುಂದೆ ಹೋಗೋದು ಎಲ್ಲಿ ಗುರುತು ಇಲ್ಲದೆ ಮರೆತು ಸತ್ತರೆ ತಿಳಿಯುವ ಜಾವಲ್ಲಿ ಪಕ್ಕ ತಿಳಿಯವಲ್ಲಿ ವಿಚಾರ ಮಾಡೋ ವ್ಯಾಲಿ ತಿಳಿಯವಲ್ಲಿ ವಿಚಾರ ಮಾಡೋ ವ್ಯಾಲಿ ಎಂದಿಗಾದರೂ ಒಂದು ದಿನ ಹೋಗೋದು ಖಾಲಿ ಎಂದಿಗಾದರೂ ಒಂದು ದಿನ ಹೋಗೋದು ಖಾಲಿ. ಅವೇ ಅರೈಸ್ ಅಂಡ್ ಸ್ಟಾಪ್ ನಾಟ್ ಟಿಲ್ ದ ಗೋಲ್ ಈಸ್ ರೀಚ್. ಉತ್ತಿಷ್ಠತ ಜಾಗ್ರತ ಪ್ರಾಪ್ಯ ವರಾನ್ ನಿಬೋಧತ. ಹಾಗೆ ನಮ್ಮ ನಿಜವಾಗ್ಲೂ ನಮ್ಮ ಜೀವನದ ಅರ್ಥ ಜೀವನದ ಧ್ಯೇಯ ಕರ್ತವ್ಯ ಏನಂದ್ರ ಯಾವಾಗ್ಲೂ ಆನಂದದಿಂದ ಇರೋದು. ಅಜ್ಜ ಅವ್ರು ಬಹಳ ಚಂದ ಹೇಳ್ತಾರೆ, ಆನಂದವೇ ಕೊಡು ಆನಂದವೇ ತಗೋ ಆನಂದವೇ ಹಂಚು ಆನಂದವೇ ಉಣಿಸು ಆನಂದವೇ ಬಡಿಸು. ಆನಂದದಿಂದ ಬಂದಿವಿ ಆನಂದದಲ್ಲಿ ಇರೋದದ ಆನಂದವೇ ಕೊಡೋದದ ಆನಂದವೇ ತಗೊಳ್ಳೋದದ ಆನಂದದಿಂದ ಇರೋದು ಆನಂದದಿಂದ ಒಂದ್ ದಿವಸ ಹೋಗೋದದ ಇಷ್ಟೇ ಜೀವನದ. ನಾವದನ್ನ ಬಿಟ್ಟು ಬಡಬಡ್ಕೊಂಡು ಅದು ಮಾಡಬೇಕು ಇದು ಮಾಡಬೇಕು ಹಂಗಾಗ್ಬೇಕು ಹಿಂಗಾಗ್ಬೇಕು ಹಿಂಗಾಗ ನೂರ ಎಂಟು ಹಾಕೊಂಡಿರ್ತೀವಿ. ಅದನ್ನ ಬಿಟ್ಟು ನಿತ್ಯ ಸುಖಿ ಆಗಲಿಕ್ಕೆ ಸಾಧ್ಯದ. ಅದಕ್ಕೆ ದಾಸರು ಎಚ್ಚರಿಕೆ ಮಾಡ್ತಾರಪ್ಪ, ಮಾನವ ಜನ್ಮ ಬಹಳ ಕಿಮ್ಮತ್ತಿಂದು ದೊಡ್ಡದು. ಮಾನವ ಜನ್ಮ ದೊಡ್ಡದು ಅಂದಿದ್ದಾರೆ, ಮಾನವ ಶರೀರ ದೊಡ್ಡದು ಅಂತಂದಿಲ್ಲ. ಇದರ ವಿಶ್ಲೇಷಣೆ ಮತ್ತೆ ಮುಂದೆ ನೋಡೋಣಂತ. ಪೂಜ್ಯ ನಮ್ದು ಸ್ವಾರ್ಥ ಪರಮಾರ್ಥ ಎರಡೂ ಇತ್ತು ಇವತ್ತು ಬರೋದಂದ್ರೆ. ಪೂಜ್ಯ ಬಸವಲಿಂಗ ಮಹಾಸ್ವಾಮೀಜಿ ಅವರಿಗೆ ಸುಕ್ಷೇತ್ರ ಶಾಂತಿ ಕೊಟ್ಟಿರ ಕನ್ನೂರಿನಲ್ಲಿ ಮುಂದಿನ ತಿಂಗಳ ಸಮರ್ಥ ಗುರು ಗಣಪತ್ರ ಮಹಾರಾಜರ ಜನ್ಮೋತ್ಸವ ಜ್ಞಾನ ಯಜ್ಞ ರೂಪದಲ್ಲಿಯೇ ಕಾರ್ಯಕ್ರಮ ಅಲ್ಲಿ ಸಪ್ತಾಹ ಆಗಲಿದೆ ಕನ್ನೂರಿನಲ್ಲಿ 13-19 ಸೆಪ್ಟೆಂಬರ್. ಅದಕ್ಕೆ ಉದ್ಘಾಟನೆ ಆ ಸಪ್ತಾಹದ್ದು ಪೂಜ್ಯರ ಅಮೃತಹಸ್ತದಿಂದ. ಅದನ್ನ ಆಮಂತ್ರಣ ಕೊಡೋದು ಆಯ್ತು, ಎರಡೂ ಆಯ್ತು ಅಂತ ಸ್ವಾರ್ಥ ತೀರ್ಥ ಹಂಗ ಏಕ ಪಂಥ ದೋ ಕಾಜ್ ಅಂತ ಹಿಂದಿ ಒಳಗೆ ಹೇಳ್ತಾರೆ. ಹಂಗ ಎರಡೂ ಆಯ್ತಂತ ಬಹಳ ಪ್ರೀತಿಯಿಂದ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಪೂಜ್ಯರಲ್ಲಿ ಬಹಳ ಅವಧಾನದಿಂದ ಶ್ರದ್ಧೆಯಿಂದ ಕೇಳಿರ್ತಕ್ಕಂತಹ ತಮ್ಮೆಲ್ಲರಲ್ಲಿಯೂ ಭಕ್ತಿಪೂರ್ವಕ ವಂದನೆಗಳನ್ನ ಹೇಳ್ತಾ ಈ ಜನ್ಮ ಬಂದದ ಇನ್ನೊಮ್ಮೆ ಬರಲಾರದಂಗ್ ಮಾಡ್ಕೊಳ್ಳೋಣ. ಪೂಜ್ಯರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ, ಅವರ ಕೃಪಾ ಕಟಾಕ್ಷ ನಮ್ಮ ಮೇಲೆ ಸದಾ ಇದ್ರೆ ನಾವು ನಿತ್ಯ ಸುಖಿಯಾಗಲಿಕ್ಕೆ ಸಾಧ್ಯ ಅದ ಅಂತ ಹೇಳ್ತಾ ವಾಕ್ ಸೇವೆಯನ್ನ ಪೂಜ್ಯರ ಪಾದಕ್ಕೆ ಸಮರ್ಪಿಸಿ ನನ್ನ ವಾಣಿಗೆ ವಿರಾಮ ಕೊಡ್ತಾ ಇದ್ದೀನಿ. ರಾಜಾಧಿರಾ ಸದ್ಗುರುನಾಥ ಮಹಾರಾಜ ಕೀ.